நேர்களெல்லாம் நமஸ்கார. இவருடன் இன்று நம்ம நிகழ்ச்சியாக நீங்கள் எல்லாம் வரவேற்றின இந்திர நிகழ்ச்சியாக நாங்கள் சிறப்பு விருந்தினராக நாங்கள் ஸ்டுடியோ நிற்பதும் மிஸ்ஸஸ் காயத்ரி ராமன் அவக்கா அக்கனக்க நோடிதீந்தில் அவக்கு வந்து பிரின்சிபல் இதார யூனிக் பப்ளிக் ஸ்கூல் ஊட்டியா இந்து ஜனதோக ஒந்து ஒன்று ஸ்பெஷலாக இந்த அவக்கு ஒந்து ஒன்று இந்த சில்ட்ரன்ஸ் டே அத்தவா ஒந்து ஸ்பெஷல் ஜனதோக அவக்க நாங்கள் கூட குணவைய முன்னேற்ற இந்தன குணவை படுவ கஷ்ட அவக்கு எத்த வந்து சாதனையாளர உருவாக்குதோ அதுபோது எல்லாருக்கும் வந்து நாங்கள் கூட கணந்தார அவக்கிற நேரில் எல்லாம் சார்பாய் வரவேற்பேன். நமஸ்காரம் மேடம். நாக்கு விட்டு நேர்கள் எல்லாரும் நமஸ்காரா. அப்புறம் சந்தோஷமானதை அதாவது ஒன்று எஜுகேஷனிஸ்டாக இது நீங்கள் ஒன்று லாயராகவும் இது ஒன்று நிறைய ஒன்று சாஃப்ட் ஸ்கில் ட்ரைனிங் வந்து நிறைய ஒன்று குணவைகாயே நிறைய ட்ரைனிங் கொட்டு அவக்கிற எத்த ஒன்று வாழ்க்கையும் முந்துக்கு போகுது அத்தம்போது அப்புறம் ஃபோக்கஸ் பண்ணி ஒந்து ஒர்க்கும்போது தாண்டி ஒன்று சர்வீஸ் அவக்க மாடிந்து ஸோ இத்தமாக்க ஒன்று மாடி இது தோக இந்த குணவை என்பது வந்து நாங்கள் இந்த முந்தாடு ஒன்று கால நோடிபோது இந்த வந்து அப்புறம் வித்தியாசம் இதார அதாவது இந்த காலகட்டத்தோ எல்லா வசதியும் அடத ஏன்னா வந்து இன்ஃபர்மேஷனாலேயோ டெக்னாலஜி வந்து நாங்கள் எல்லாம் தந்துற ஆலியோ ஒன்று உள்ளி குணவே வந்து நாங்கள் ஒன்று உள்ளிய ஒன்று மொராலிட்டி ஒன்று உள்ளிய தீரவாத குணவே நாங்கள் இந்த உருவாக்கினவா அதுபோது வந்து சொல்ப வந்து கேள்விக்குரிய தடத நாங்கள் இந்த டிவி தோகையோ இல்லை நிறைய நியூஸ் பேப்பர் நோப்போ நியூஸ் எல்லாம் நோடனே ஸ்கூல் குணவே அத்தெந்தோ சில விஷயம் கேட்பதுக்கு அப்புறம் மனசுக்கு அப்புறம் கஷ்டப்படுத ஸோ நாங்கள் ஈஸியாக வந்து வசதி வாய்ப்பு இதெல்லாம் அடுனியோ இந்த குணவை எத்து வேண்டியதாரு மேடம் நீங்கள் கண்ணோட்டதோ நீங்கள் நிறைய அனுபவத்தை நோடுன்னு நீங்கள் எய்தது கரெக்டாக குணவை வந்துட்டு காட்ஸ் கிஃப்ட் அத்தந்து எய்யார நாங்கள் சிக்கிவ ஒன்று கிஃப்ட் அல்ல ஈகின குணவை எத்த இதாரே அத்தந்து நாங்கள் நோடினோம் அதில் எல்லாவே ஒன்று அஞ்சிக்க ஊட்டி தான் இதார எல்லாவே எதுவுமே ஒன்று ரெஸ்ட்ரிக்டட் ஏரியாமாக்கு தடுது ஏசக்குத்தான் அவருக்கு சோஷியல் மீடியாஸ் எஜுகேஷன் இம்ப்ரூவ்மெண்ட்ஸ் எல்லாவே அட்லேயும் குணவை ஓய் ஸ்கூலுக்கு ஓய் மனக்கு பப்பனை கேட்டால் பேரண்ட்ஸ் ஆலையும் சரி டீச்சர்ஸ் ஆலையும் சரி அவக்குகவே எல்லாவே ஒன் இடையோ ஒன் அஞ்சிக்க சார்ந்த ஒன் இதாக தான் அடதா என்வாயன்மெண்ட் அத்தமாக்கு ஒன் என்வாயன்மெண்ட் ஈக உருவாகி அடது குணவக அது மெயினாக வந்து ஈக அத்தை வந்து உருவாப்ப காரணம் என்ன நினச்சாரு ஒன்று ஈக நாங்கள் ஒன்று ஆகன காலத்தில் சொல்ப பெவர் அறியாடுறோம் நிறைய விஷயம் வந்து நாங்கள் ரீச் ஆப்பதில்ல அத்தந்தலே இருக்கோ இந்த ஒன்று திம்ப இட்டு இருந்தா இக்கோ பட்டை இருந்தா ஈக ஆகன காலத்துக்கெல்லாம் ஒன்று பட்டைக்கு அப்புறம் ஜன ஒன்று அவ்வாலை தான் ஒன்று பட்டை என்பதுன்னு மாற்றியார் அத்தமாக்கெல்லாம் வந்து அதாவது நாங்கள் நீலகிரி மாவட்டம் நான் இப்போ குணவை தெளிசித்தி நாங்கள் அத்தமாக்கத்தை குணவெல்லாம் தொட்டி வந்துடும் இந்த ஜனதாக எல்லா வசதி வாய்ப்புகளும் அட்டு கூட அவக்கிற மனநிலதோக அத்த வந்து மாற்ற இயக்க குண்ணுத்தோகையே அவக்காக வந்து நான் ஈக நிறைய நாங்கள் கதை தொட தொட்ட சாதனை மாடிவேக்கிறெல்லாம் நோடிதந்திலே எல்லாம் வந்து குண்ண ஏழை ஃபேமிலியை ஒட்டி அவக்கு வந்து கஷ்டப்பட்டு அப்புறம் சகிப்புத்தன்மை அட்டுத்தான் எல்லாம் நிறைய அதே முந்துக்கு வந்தார் அத்த சகிப்புத்தன்மையெல்லாம் இந்த குணவு இல்லாத அதுன்னு காரணம் ஏன்னா நாங்கள் போதனை மாடுதோக்கு ஏதாவது தப்பா இல்லை வந்து அவக்கிற இந்த கால ஏதாவது ஏது வந்து அவக்கிற டிஸ்ட்ராக்ட் பண்ணுறாங்க நீங்கள் ஏகித்தோகி ஆன்சர் அடத ஆ காலத்தோகை எக்ஸ்போஷர் அத்தம்போது வந்து ஒன்று கம்மியாக தான் அட்டத்தும் குணவகா மன ஸ்கூல் பேரண்ட்ஸ் ஏனேகியாரோ அது தான் அவக்கு ரூல் ஆட்டத்தும் ஈக நோடுதுல எல்லா சைடு வந்து அவக்கு எக்ஸ்போஷர்ஸ் அடத நீங்கள் இது எல்லாவே ஈஸிலி அவைலபிள் அத்தம்ப ஒன்று விஷயம் நீங்கள் ஏகிதே ஆக ஒன்று பென் பேக்குந்தில் சேர்த்து நாங்கள் கேத்து வெயிட் மாடி ஒன்று 15 days ஆற ஒன்று பென் ஈஸில் ஆக அதில் வேல்யூ நாங்கள் அறதோம் நீங்கள் ஏகிதி பட்டை அப்பால தான் நாங்கள் பட்டை ஈக வந்து நினைச்ச டைம்ல கேட்டல பேரண்ட்ஸ் ஏன்னா நினைச்சியாரா தந்தல அவங்க நாத்தா திப்பில அவங்க கம்ஃபர்டபுள் லெவல் நான் கொட்டனே அத்தந்து ஏகி எல்லாவே கேப்பனு முந்த கொட்டாரா ஸோ வாட் ஹேப்பன் ஏன்னா இப்போ அதில் அதன வேல்யூ குணவாரியும் ஈக வந்து பென் ஆகல நீங்கவே இது மாதிரியா நினைச்சு ஒன் பென் தந்துல நாங்க அது வந்து பயங்கரவாத ஒன்று ப்ரிஷியஸ் ஒன் வாட்சஸ் தந்துல நாங்கள் 6 வருஷம் பீத்தனோம் இது எல்லாமே ஈஸிலி அவைலபிள் அதுவும் பிராண்டட் அந்த குணவை ஏனமான அதுல நான் அப்புறம் கஷ்டப்பட்டேன் சரி அவங்க 1000 rupees ஆல பரவாயில்ல 2000 rupees ஆல பரவாயில்லன்னு கூடோன்னு வேல்யூ வந்து இல்லை குணவை சார் தெர் இஸ் நோ வேல்யூ ஃபார் திங்ஸ் அது ஒன்று செகண்ட் வந்துட்டு எல்லாவே அவருக்கு நோடோ நோட்டா எல்லாவே வந்து ராங் ஆடுது பிகாஸ் ஆஃப் சோஷியல் மீடியா அகேன் அண்ட்
ಫಾರ್ ಎಕ್ಸಾಂಪಲ್ ರೂಲ್ಸ್ ಎಲ್ಲವೇ ದೇ ಟೇಕ್ ಇಟ್ ಇನ್ ಅ ರಾಂಗ್ ವೇ. ಎತ್ತ ಎತ್ತಿಯಾರ ಅಂದ್ರೆ ಈಗ ಸ್ಕೂಲ್ ಬುರುವೆ ಎಗುವೋ ಟೀಚರ್ಸ್ ಉಯ್ಯಕೂಡಾದು ಎಂಬುದು ಒಂದು ರೂಲ್ ಆ ಬಂದಡ್ದೆ. ಏನಾಗತ್ತೆ ಈಗ ಯಾರಂದ್ರೆ ಕಾರ್ಪೊರಲ್ ಪನಿಷ್ಮೆಂಟ್ ನಿರೇ ಎಡೆಯೋಗ ಬಂದ್ಬಿಟ್ಟು ಕಾರ್ಪೊರಲ್ ಪನಿಷ್ಮೆಂಟ್ ಅಪ್ಪರ್ ಆಡೋದ್ರಿಂದ ಅದನ್ನ ಸ್ಟಾಪ್ ಮಾಡೋದ್ಗೈ ಬಂದ ರೂಲ್ ತ. ಕುಣು ಏನ್ ಮಾಡ್ಯಾರಂದ್ರೆ ಈಗ ಕುಣ್ಣದ ಒಂದು ಮೆರಟಿಲ್ಲ ಟೀಚರ್ಸ್ ಬಂದು ಒಂದು ಕುಣ್ಣದ ಒಂದು ಜಸ್ಟ್ ಹೇಗಿಲ್ಲ ಅವ್ ಕರ್ದಾರ ಕೇಗ್ಯಾರ ಏನಾಗ ಹೆಂಗ ಊದಾರಿ ನುಡ್ದಾರಿ ಊದಿಲ್ಲ ಈಗ ಅದು ಇಟ್ ಇಸ್ ಟೋಟಲಿ ಸ್ಟಾಪ್. ಕಾರ್ಪೊರಲ್ ಪನಿಷ್ಮೆಂಟ್ ನಿಂಗೆ ಅಕ್ಸೆಪ್ಟ್ ಮಾಡಿ ನೆಚ್ಚಿನ ಯು ಆರ್ ಆಲ್ಸೋ ಟೀಚರ್ ಅದು ಬಂದು ಫುಲ್ಲಿ ಸ್ಟಾಪ್. ಬಟ್ ಕುನವಾಗ ಎತ್ತೆ ಅಂದ್ರೆ ಎಲ್ಲವೇ ಒಂದು ರಾಂಗ್ ಇದ್ವಾಡ್ದೆ ದೇ ಗೆಟ್ ಆಂಗ್ರಿ ಅವಾಗ ನಿಂಗ ನಾ ಅತ್ತ ಹೊಸ ವರ್ಡ್ ಒಂದು ಕಾಯಿನ್ ಹೇಳ್ದೆ ನಿಂಗ ಕುನವೆಲ್ಲ ಹೇಗ್ಯಾರ ಸ್ಟ್ರೆಸ್ ಆಂಗ್ಸೈಟಿ ಇದನ್ನ ದಾರಕ್ಕೆತ್ಲಿಯು ಕುಣವಿ ಈಗ ಒಂದು ಕೂಸಕ್ಕೆ ಬಂದು ಒಂದು ಮಂಡೇರು ಬಂದ್ರಂದ್ಲೆ ಆ ಕಲ್ನ ಏನಪ್ಪ ಏನಾತಪ್ಪ ಅಂತಂದ್ಲೆ ಮಣ್ಣು ಏನಾಗ ಕೋಲ್ಡ್ ಮ್ಯಾಮ್ ಅತ್ತಿಂದ ಇದ್ದಾರೆ ಈಗ ಕೆತ್ಲೆ ಏನಾಗ ಸ್ಟ್ರೆಸ್ಡ್ ಆಡ್ದೆ ಅಂತ ಒಂದು ಟ್ರೆಂಡ್ ಆಡ್ದೆ. ಸೊ ಈ ವಯಸ್ಸಿನ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಕೂಸು ಸ್ಟ್ರೆಸ್ಡ್ ಅನ್ನ ಹೈಯರ್ ಸೆಕೆಂಡ್ರಿ ಕೂಸು ಸ್ಟ್ರೆಸ್ಡ್ ಅನ್ನ ಕಾಲೇಜ್ ಕೂಸು ಸ್ಟ್ರೆಸ್ಡ್ ಅನ್ನ. ಸೊ ಈ ಸ್ಟ್ರೆಸ್ಗೆ ಏನಾಂಬುದು ಇಟ್ಸ್ ಅ ವೆರಿ ಬಿಗ್ ಕೇಳ್ವಿ ಕುರಿಯ ಆಡ್ದೆ ಈಗ ಅದೌದು. ಅವಕ್ಕೆ ಎಲ್ಲ ಕಂಫರ್ಟ್ ಅಟ್ಟು ಇದೆಲ್ಲ ಎಲ್ಲ ವಸತಿ ಅಟ್ಟು ಕೂಡ ಇಂದು ಅವಕ್ಕೆ ಬಂದು ಸಂತೋಷವೂ ಇಲ್ಲ ಒಂದು ಸ್ಟ್ರೆಸ್ಫುಲ್ಲತೆ ಇದ್ದಾರೆ ಒಂದು ಕುಣವೆ ಬಂದು ಇತ್ತಲ್ಲಿ ಒಂದು ಎದಿರು ಪಾರ್ಪೋಡ್ ಇಬ್ಬನ ಸಹಿತ ಒಂದು ಸಂತೋಷವೇ ಇದ್ರು. ಈಗ ಬಂದು ಎಲ್ಲವೇ ಅವೈಲಬಲ್ ಆಡೋನೆ ಅವಕ್ಕೆ ನಾ ಇದಂಗ ಅವಕ್ಕೆ ಕಣ್ಣು ಒಳ್ಳಿಂಗ್ ನೋಡಿದಿಂದಲ ಫುಲ್ ಆಫ್ ಕನ್ಫ್ಯೂಷನ್ ಫಿಯರ್ ಒಂದು ಕ್ಲಾರಿಟಿಯೇ ಇಲ್ಲ. ಏ ಕುಣವಗೂ ಬಂದು ಒಂದು ಸಂತೋಷ ಅಂದ್ಲ ಐ ಅದ್ರಿಗೆ ತೋರ್ರ ಅದು ಬಂದು ಈಗಿನ ಕುಣವಾಗ ಮಿಸ್ಸಿಂಗ್ ಎಂದು ನಾನು ಅನಿಸ್ತೀನಿ. ಸೊ ಇತ್ತ ಒಂದು ಶೂನ್ಯ ಇದು ಪಾಪನ ಇಂದು ನೋಡಿದಿಂದಲ ಆಗ ನಮ್ಮ ಅಕ್ಕ ನರಿಯ ಕುಣವೆ ಕೂಡ ಇಲ್ಲ ಒಂದು ಕುಣ ನ್ಯೂಕ್ಲಿಯರ್ ಫ್ಯಾಮಿಲಿ ಇಂದು ಒಂದು ಕುಣವೆ ಎರಡು ಕುಣ ಎರಡು ಫ್ಯಾಮಿಲೀಸ್ ತಾ ಇಡ್ದೆ. ಇನ್ನು ಕೂಡ ಬಂದು ಅಪ್ಪರ ಟೈಮ್ ಸ್ಪೆಂಡ್ ಮಾಡುವ ವೈಪ್ಗಳು ಆಡದೆ ಈಗ ಒಂದು ಈಗ ಮದರ್ಸ್ ಎಲ್ಲ ಕೂಡ ಎಂಪ್ಲಾಯ್ಡ್ ಅಂದ್ಲೆ ಸ್ಥಿತಿ ಅವಕ್ಕೆ ಪೋದು ಒಂದು ಅಳುವು ಟೈಮ್ ಸ್ಪೆಂಡ್ ಮಾಡ್ಯಾರ ಅದಾವ್ದು. ಇನ್ನು ಕೂಡ ಅಪ್ಪರ ಗವ ಮಾಡೋ ಯಾಕಂದ್ರೆ ಮನೆಯವೇ ಇದ್ದುಂಡಿ ಬಿದ್ದಾಗ ಅಮ್ಮ ಅದೇ ಗೆಲ್ಚ ಹೋಗಿ ಬಂದು ಮಾಡೋದು. ಇನ್ನೂ ಬಂದು ಕೇರ್ ಮಾಡೋದು ಯಾಕಂದ್ರೆ ಇಂದ ವಿಮೆನ್ ಅಥವಾ ಒಂದು ಎಬಿಲಿಟಿ ಆಡದೆ ನಂಗೆ ಜಾಬ್ಗೆ ಹೋದಾರ ಅದನ್ನು ಬಂದು ಏ ಒಂದು ವಿಧದಾಗಿ ಒಂದು ನೆಗೆಟಿವ್ ಎತ್ತದ ಮುಡಿಯ. ಸೊ ಆ ಪ್ಯಾರೆಂಟಿಂಗ್ ಅದಾವುದು ಒಂದು ಪ್ಯಾರೆಂಟ್ಸ್ ಬಂದು ಆ ಕುಣವೆ ಮೇಲೆ ಇನ್ನೂ ಎತ್ತಮಾಕ ಅಕ್ಕರೆ ಪಟ್ಲ ಬಂದು ಆ ಕುಣವೆ ಸ್ಟ್ರೆಸ್ ಲೆವೆಲ್ ಕಮ್ಮಿ ಮಾಡೋಕ್ಕು ಅದೇ ಮಕ್ಕಳ ಪ್ಯಾರೆಂಟ್ಸ್ ಬಂದು ಉನ್ಮೇಲೆ ನಂಗೆ ಈಸಿ ಹೇಗಿಲ್ಲಯೋ ಉನ್ಮೇಲೆ ಕುಣ ಕೂಡ ಪೋದು ಅನ್ನೋ ಟೈಮ್ ಸ್ಪೆಂಡ್ ಮಾಡ್ಯಾರವ ಅದು ಟೈಮ್ ಸ್ಪೆಂಡ್ ಮಾಡ್ಯಾರಂದ್ರೆ ಬುರ್ದೆ ಕೋಡ್ ಸೇದದೆ ಕುಳಿದುಂಡಿ ಬುದು ಅತ್ತಂತಿಲ್ಲ. ಈಗ ನಂಗೆ ಪೋದು ಈಗಾರ ಒಂದು ಕುಣವಾಗ ನಲಬಾಪುರ್ಲಿ ಇಸ್ತಪ್ಪ ಅಪ್ಪ ಕೂಡ ನಾ ತನ್ನ ಕೂಡ ನಲಬಾಪನ ತಪ್ಪ ಇಡತ್ರ ಅಂತಂದಿಂಗ. ಸೊ ಆತಮಕ್ಕೆ ಬಂದು ಇಂದು ಉನ್ಮೇಲೆ ಆ ಪ್ಯಾರೆಂಟಿಂಗ್ ಎಂಬುದು ಒಳ್ಳಂಗೆ ಆಡದೀಯ ನಂಗೆ ಈಗಿನ ನಾ ಏನು ಐ ಕ್ಯಾನ್ ಮ್ಯಾನೇಜ್ ಬೋತ್ ಅಂತಂದ್ರೆ ನಂಗೆ ಅಪ್ಪರ ಬಂದು ಫಿನಾನ್ಷಿಯಲಿ ಅಥವಾ ನಾ ಆಸೆ ಹಣ ಮಾಡೋದು ಕೂಸಿಗೆ ಮನೆ ಇತ್ತ ನಂಗೆ ಮೆಜಾರಿಟಿ ನಂಗೆ ಸುತ್ತಿ ಕೇಪದಲ್ಲೇ ನಾ ಕೂಸುಗಲ್ಲಿ ಒಂದು ಮನೆ ಕಟ್ಟಿ ಬಿತ್ತು ಬಿಡೋದು ನಮಗೆ ಈ ಲ್ಯಾಂಡೀಸ್ ಬಿತ್ತು ಬಿಡೋದು ನಮಗೆ ಎಲ್ಲ ಮಾಡಿ ಕೊಡ್ದು ನಿಂಚಿರ್ತವ್ರ ಅಲ್ಲ ಅದನ್ನೆಲ್ಲ ನಾಯಿಗೆ ಅಮ್ಮ ನೋಡಿ ಅದನ್ನು ಬಂದು ಸಾಕೊಳ್ಳು ಅಮ್ಮ ಕೆಪಾಸಿಟಿ ಇಡ್ದೀಯಾ ಅಮ್ಮ ಒಂದು ಏನೋ ಒಂದು ಇದು ಬಂದರೆ ತಾ ಆಂಡು ಬಿತ್ತುವ ಸೊತ್ತ ಹಚ್ಚಿ ಅಮ್ಮನನ್ನು ಕಾಪಾತೊಳಗು ಅಮ್ಮಗೊಂದು ಎತ್ತೆಗುದು ಅಮ್ಮಗೆ ಬುದ್ಧಿ ಜ್ಞಾನ ಅದೆಲ್ಲ ಆಡದೀಯಾ ಅತ್ತಂದೆಲ್ಲ ಆ ಅಳುಗು ನಿಂಚಿಯಾರವ ಇಲ್ಲ ಕೂಸಿದ್ರೆ ಅಮ್ಮ ತಿನ್ನ ಅಮ್ಮಗೆಲ್ಲ ಈಸಿ ಕೊಟ್ಟಂಡೆ ಇದ್ದೆ ಈಸಾಗ ಜೂಲಿ ಇದಾಡಿದೆ. ಸೊ ಆ ಪ್ಯಾರೆಂಟಿಂಗ್ ಇದ್ದು ಇನ್ನು ಎತ್ತೆ ತುಂಬ ಕಟ್ಟಲಿ ಯಾಕಂದ್ರೆ ಪ್ಯಾರೆಂಟಿಂಗ್ದು ಎದು ಒಂದು ತಪ್ಪು ಆಡೋಕು ಅಂತ ನಾನು ಕುಣ್ಣ ಒಂದು ಡೌಟ್ ಯಾಕಂದ್ರೆ ಕುಣವೇ ಬಂದು ಇಂದು ಸ್ಟ್ರೆಸ್ಫುಲ್ ಇದ್ರೂ ಅದನ್ನ ಎಲ್ಲವೇ ವ್ಯೂವರ್ಸ್ ಎಲ್ಲ ಕೂಡ ನರಿ ಅಕ್ಸೆಪ್ಟ್ ಮಾಡ್ಯಾರ ಯಾಕಂದ್ರೆ ಅವಕ್ಕೊಕ್ಕರ ಮನೆ ಇವಾಗ ಕುಣವಿಗೂ ಅವಕ್ಕೂ ಕೂಡ ಕಂಪೇರ್ ಮಾಡಲಿ ಅದನ್ನ ಅರಿಸಿರ. ಸೊ ಆ ಪ್ಯಾರೆಂಟಿಂಗ್ನ ಪ್ರಾಬ್ಲಮ್ ಏನ ಅತ್ತಿಂದು ಆ್ಯಕ್ಚುಲಿ ಪ್ಯಾರೆಂಟಿಂಗ್ನ ಎಲ್ಲ ಸರಿ ಈಗ ಹೇಗಿನ ಪ್ಯಾರೆಂಟ್ಸ್ಗೆ ಫಸ್ಟ್ ಕೌನ್ಸಿಲಿಂಗ್ ಕೊಡೋದು ಅಂತಂದು ಹೇಗಿನ ಏಕಂದ್ಲೆ ಪ್ಯಾರೆಂಟಿಂಗ್ಗೆ ಬಂದು ರಾಂಗ್ ವೇ ಎತ್ತಿದ್ದಾರೆ. ಅದಾವುದು ಎತ್ತೆ ಎತ್ತಂದ್ಲೆ ಫುಲ್ಲ ಕೇರ್ ಮಾಡಿ ಫುಲ್ಲ ಕೋಡೆ ಇದ್ದಲತ್ತ ಅವಕ್ಕೆ ಬಂದು ಕುಣವಿಯರ್ ನೋಡೋದು ಮುಡ್ದಾರ ಅತ್ತಿಂದ ನೆನ್ಸಿದಾರೆ ಆ್ಯಕ್ಚುಲಿ ಅಲ್ಲೇ ಅವಕ್ಕೆ ಅದು ಅವಕ್ಕೆ ಅತ್ತ ಮಾಡಾದೆ ಪೆಟ್ ಪ್ಯಾಂಪರ್ ಮಾಡಾದೆ ಒಂದು ಬುಟ್ಲೆ ಅವಕ್ಕೆ ಎತ್ತ ಸರ್ವೈವ್ ಮಾಡಿ ಆರಂಭ ಸ್ಕಿಲ್ ಕುಣವ ಕತ್ತುಟ್ಟಾರ. ಒಂದು ನಿಂಗೆ ಕೇತ ಇದ್ದೋಗ ಬಂದ್ಬಿಟ್ಟು ಈಗ ಮೋಸ್ಟ್ಲಿ ಎಲ್ಲ ಎಂಪ್ಲಾಯಬಲ್ ನಂಗೆ ಹೇಗಿನ ನಂಗೆ ಬ್ಯಾಲೆನ್ಸ್ ಮಾಡಿನ ಅಂದ್ರೆ ಹೇಗಿನ ಬಟ್ ಸ್ಟಿಲ್ ಈಗ ನಾನು ಒಂದು ವರ್ಕಿಂಗ್ ಪರ್ಸನ್ ನಿಂಗೂ ಇದ್ದಿ ಎತ್ತ ಇದ್ಲಿಯೋ ವರ್ಕ್ ಸ್ಟ್ರೆಸ್ ಆ ವರ್ಕ್ ಸ್ಟ್ರೆಸ್ ಅಲ್ಲಿವೇ ಬಿಟ್ಟುಟ್ಟು ಮನೆಗೆ ಬಂದು ಹ್ಯಾಪಿಯೇ ಇದ್ದೇನೆ ಎಂಬುವ ಕಮ್ಮಿತ ಅಲ್ಲಿ ಒಂದು ಬರ್ಡನ್ ಈಗ ಅಲ್ಲಿ ಒಂದು ಟೆನ್ಷನ್ ಅಟ್ಲೆ ವಿ ಕ್ಯಾರಿ ದ ಟೆನ್ಷನ್ ಹೋಮ್. ಆಗ ಆ ಟೈಮ್ದಾಗ ಒಂದು ಕೂಸೋ ಎನ್ನುವೋ ಬಂದು ನಿಂಗೆ ಸಾರ ಪಕ್ಕ ಬಂದು ಅಪ್ಪ ನಾವು ಇಂದು ಒಂದು ಸ್ಟಾರ್ ಇಸ್ತು ನೋಡ ಅಮ್ಮ ನಾ ತಂದೆ ಹೋಗೋಣ ಸಿಜಾಮ್ ಇದ್ರಿಯಾ ಅತ್ತಂದ್ರೆ ನಂಗೆ ಖಂಡಿತ ವಿ ಯೂಸ್ ದಟ್ ವರ್ಡ್ ಎಲ್ಲ ಟೈಮ್ ನಂಗೆ ಅವಕ್ಕೆ ಕೋಡೆ ಇದ್ದನು ಅಂದು ಕೆಡೆಯಾರ. ಸೊ ಕುಣವು ಬಂದು ಏನು ಮಾಡ್ಯಾರ ಅಂದ್ರೆ ಅಪ್ಪರವೇ ಮಿಸ್ ಮಾಡ್ಯಾರ. ಈಗ ಹೆಂಗ ಸಮಟೈಮ್ಸ್ ನಾ ಕುಣವು ಸರ ಡೈರಿ ಏನಾಗ ಸೈನಿಸ್ ಬಪ್ಪಿಲ್ಲ ಅತ್ತಂದು ಕೇತಲ ಅವಕ್ಕೆ ಫಸ್ಟ್ ಬಂದು ಕಣ್ಣು ಫುಲ್ಲ ನೀರಟ್ರ ಏನ ಹೇಗ್ಯಾರ ಅಂದ್ಲ ಮ್ಯಾಮ್ ನೆನ್ನೆ ಹೋಯ್ ಟೇಬಲ್ ಮೇಲೆ ಬೀತ ಮ್ಯಾಮ್ ಅಪ್ಪ ಸರ್ ಆಸ್ಟ್ ಟೈಮ್ ಕೇತೆ
ನಾಯಿಗೆ ಹುರ್ಕದ್ ಹಾಕಿನ ಬಿಡು ಅಂತ ಹೋಯ್ತಿದ್ನ ಆಫೀಸ್ಗೆ. ಯಾಕಂದ್ರೆ ಅವಕ್ಕೇನ ಹೆಂಗ ಪನಿಷ್ ಮಾಡಿಪ್ನಿ ಅಂಬ ಒಂದು ಅಂಜಿಕೆ. ಈಗ ಅದನ್ನಂತ ನಾ ಟೀಚರ್ಸ್ ಎಲ್ಲ ಸರಿ ಹೇಗೋದು ಬಂದು ಕುಣ ಹೋಮ್ವರ್ಕ್ ಮಾಡಲಿ ಅಂದ್ಲ ಸತಿ ಏಕ ಮಾಡಲಿ ಅಂತ ಕೇತು ನೋಡಿವಿ ನಾ. ಬಿಕಾಸ್ ಅಲ್ಲಿ ಒಂದು ಸ್ಟೋರಿ ಹತ್ರ ಕೂಸಿಗೆ ಮಂಡೇರ್ ಬಂದ್ರಾಕು ಏನು ಬೇಕಲಿ ಬಂದ್ರಾಕು ಅಂದಿಗೆ. ಈಗ ಪ್ಯಾರೆಂಟಿಂಗ್ ನೋಡಲೆ ಇನ್ನೊಂದು ಕಂಪ್ಯಾರಿಸನ್ ಅಂದ್ರೆ ನಂಗೆ ಹೇಗೋ ವಿಷಯದಾಗ ಪ್ಯಾರೆಂಟ್ಸ್ ಏನು ನೆಂಚಾರ ಅಂದ್ಲ ಎಲ್ಲ ತನ್ನ ಕೂಸು ಭಯಂಕರ ಸ್ಮಾರ್ಟ್ ಆಗ್ಬೋದು ತೆಮ್ಮನ. ಈಗ ನಿಂಗೆ ಅವಕ್ಕೆ ಸ್ಕೆಡ್ಯೂಲ್ ಹಾಕಿ ನೋಡಿಲ್ಲ, ನಂಗೆ ಸ್ಕೆಡ್ಯೂಲ್ ಬೇಡ, ಅವಕ್ಕೆ ಸ್ಕೆಡ್ಯೂಲ್ ತಪ್ಪರ ಕಷ್ಟಪಡ್ರ. ಎಬ್ಬುದು ಓದೋದು ಸ್ಕೂಲ್ಗೆ ಹೋಗ್ಬೋದು, ಪ್ಲೇ ಟೈಮ್ ಎಂಬುದು ಕಮ್ಮಿ, ಹೋಮ್ವರ್ಕ್ ಯೂನಿವರ್ಸಿಟಿ ದೊಡ್ಡ ಕುಣವಾಲ ಕೋಚಿಂಗ್ ಕ್ಲಾಸ್. ನಂಗದೋಗ ಸಿಟಿ ಕ್ಲೈಮೇಟ್ಗೆ ಥ್ಯಾಂಕ್ಸ್ ಸಿಗೋದು ಅದನ್ನಂದ್ರೆ ದೇ ಆರ್ ನಾಟ್ ಲೇಟಾಗಿ ಇಬ್ಬದಿಲ್ಲ. ಈ ಪ್ಲೇನ್ಸ್ ಎಲ್ಲ ನೋಡ್ದಿಂದಲ್ಲ ಕೋಚಿಂಗ್ ಕ್ಲಾಸ್ಗೆ ಹೋದಾರ ಬಂದಾರ ಓದಿಯಾರ ಓನ್ಲಿ ಮಾರ್ಕ್ ಓರಿಯೆಂಟೆಡ್ ಆ್ಯಂಡ್ ಎಲ್ಲ ಪೇರೆಂಟ್ಸ್ಗೂ ಅವ್ಕೆ ಇಂಜಿನಿಯರ್ ಆಗ್ಬೋದು ಡಾಕ್ಟರ್ ಆಗ್ಬೋದು, ಇದೆ ಮೂರು ಆಪ್ಷನ್ ತರ್ದಾರ ಅವ್ಕೆ ಇಂಜಿನಿಯರ್ ಡಾಕ್ಟರ್ ದೀಸ್ ಟು ಮೋಸ್ಟ್ಲಿ ಅವಕ್ಕೆ ಆಪದ ಇವ ಕಾಪುದಾರ ಅವಕ. ಸೊ ಈ ಕುಣವು ಎತ್ತೆ ಅಂದ್ಲ ಜಸ್ಟ್ ಆ ಪೇರೆಂಟ್ ಏನಾಗ್ಯಾರವೋ ಅದ್ರತ ಮಾಡ್ಯಾರ ಎಕ್ಸಿಕ್ಯೂಟ್ ಮಾಡ್ಯಾರ ತವಿರ. ಸೊ ದೇ ಆರ್ ಆಲ್ ಸ್ಟ್ರೆಸ್ಡ್. ಸೊ ಈ ಸ್ಟ್ರೆಸ್ ಆಂಗ್ಸೈಟಿ ಇದು ಪೊದುವ ಎಲ್ಲ ಸರ್ ಅಡ್ದೆ ನಿಂಗೆ ನಂಬಿಯಾರಿಯ ಇಲ್ಲಿ ಅಂದರಿವಿಲ್ಲ ಕೌನ್ಸಿಲಿಂಗ್ ಸೈಕ್ಯಾಟ್ರಿಸ್ಟ್ ಸರ್ ಮೋರ್ ದೆನ್ 60% ಆಫ್ ಸ್ಟೂಡೆಂಟ್ಸ್ ಆರ್ ಟುಡೇ ಅಂಡರ್ ಕೌನ್ಸಿಲಿಂಗ್ ಎಂಬುದು ಬಂದು ಒಂದು ಭಯಂಕರವಾದ ಒಂದು ಶಾಕಿಂಗ್ ನ್ಯೂಸ್. ಈ ಕೌನ್ಸಿಲಿಂಗ್ ಏಜ್ ಬಂದು ಹೈಯರ್ ಸೆಕೆಂಡ್ರಿ ಈಗ ನಂಗೆ ಅಡಲಸೆನ್ಸ್ ಎಂಬ ಏಜ್ ತಾ ಬಂದು ನಂಗೆ ಹೇಗಿದ ಅಡಲಸೆನ್ಸ್ ದೋಗುತ್ತಾ ಕೌನ್ಸಿಲಿಂಗ್ ಕೊಡೋದು ಕುಣವಾಗ ಆ ಏಜ್ ದೋಗ ಅಥವಾ ಹಾರ್ಮೋನಲ್ ಚೇಂಜಸ್ ಆಡ್ತೇನೆ. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಕುಣವಿಯು ಬಂದು ಮ್ಯಾಮ್ ಕೌನ್ಸಿಲಿಂಗ್ ತಾ ಅಂತ ಕೇಪಾಳವಾಗ ಆ ಕೌನ್ಸಿಲಿಂಗ್ ಎಂಬ ವರ್ಡ್ ಆಸೆಗೊಂದು ಫೇಮಸ್ ಆಗ್ಯಾಡ. ಸೊ ಇದು ಬಂದು ಅಪ್ಪರ ವೇದನೆಕುರಿಯ ಒಂದು ವಿಷಯ. ಆ್ಯಂಡ್ ಅವಕ್ಕೆ ಈ ಕೌನ್ಸಿಲಿಂಗ್ ಒಪ್ಪ ಕುಣವಿಯವೇ ಸೊಸೈಟಿ ಎತ್ತ ನೋಡ್ರ ಅಂತಂದ್ರೆ ಒಂದು ಪೇಷಂಟ್ ಅವೇ ನೋಡ್ರ. ಸೊ ಅಪ್ಪರ ಪಾಪ ಒಂದು ಅಪ್ಪರ ಪ್ಯಾಥೆಟಿಕ್ ಕಂಡೀಷನ್ ಕುನವಾಗತ್ತೆಂದು ನಾನು ನೆಂಚಿನ. ಪೇರೆಂಟ್ಸ್ ಏನು ಮಾಡೋದು ಅಂತಂದ್ರೆ ಎವ್ರಿ ಚೈಲ್ಡ್ ಹ್ಯಾಸ್ ಅ ಟ್ಯಾಲೆಂಟ್ ನಿಂಗೆ ಬೇಡ ದಾರದಾರ ಹಾಕು ಹಾಕು. ಈಗ ಹೆಂಗೆ ಈಗ ಹೆಂಗೆ ಟೀಚರ್ಸ್ ಬಂದು ಈ ಕೂಸು ಡ್ರಾಯಿಂಗ್ ತಗೊಳ್ಳಿಂಗ್ ಇದನ್ನ ಡ್ಯಾನ್ಸ್ ತಗೊಳ್ಳಿಂಗ್ ಇದನ್ನ ಹೆಂಗೆ ಅರವನೆ ನಿಂಗೆ ಕುಣವೆ. ಸೊ ಎದುದೋಗಿ ಇಂಟ್ರೆಸ್ಟ್ ಇದ್ದಾರಿಯೋ ಆ ಇಂಟ್ರೆಸ್ಟ್ ನಿಂಗೆ ಎನ್ಕರೇಜ್ ಮಾಡಿಂದೇ ಓದಿಂದಲ್ಲ ದಿ ಸ್ಟ್ರೆಸ್ ಆಂಗ್ಸೈಟಿ ಎಂಬುದು ಅಲ್ಲಿ ಅಡವೇ ಅಡ. ಅವಕ್ಕೆ ಇಡಿಯಾದದೊಂದು ಮಾಡೋನತ ಅವಕ್ಕೆ ಬಂದು ಅದು ಹಿಡಿಪದಿಲ್ಲ ಅಲ್ಲಿ ನಿಂಗೆ ಫೋರ್ಸ್ ಮಾಡಿ ನಿಂಗೆ ಗಂಜಿಯಾರ ಸ್ಕೂಲ್ಗೆ ಬಂದಲ್ಲಿ ಟೀಚರ್ಸ್ ಗಂಜಿಯಾರ. ಸೊ ಅವಕ್ಕೆ ದರಾಚೊಬ್ಬ ಎಂಬ ಡಿಸ್ಕಸ್ ಮಾಡೋದಕ್ಕೆ ಇದ್ದಾರೆ ಅಂತ ಅವಕ್ಕೆ ಅರ್ಚಿಯಾರ ಆ್ಯಕ್ಚುಲಿ ಸಂಬಡಿ ಟು ಅಂಡರ್ಸ್ಟ್ಯಾಂಡ್ ಮೀ ಅಂತೆಂಬುದು ಈಗಿನ ಜನ್ರೇಷನ್. ವೆರಸ್ ಅವ್ಕೆ ಕೂಡ ಒಳ್ಳಿಂಗ್ ಮಾತಾಡ್ದ ಅಂದಲ್ಲ ದೇ ಆರ್ ಸೋ ಹ್ಯಾಪಿ ದೇ ವಾಂಟ್ ಟು ಶೇರ್. ಏಸಗ ಪೇರೆಂಟ್ಸ್ ಶೇರ್ ಮಾಡ್ಯಾರ ನಿಂಗೆ ಇದು ಕರೆಕ್ಟ್ ಪಕ್ಕನಿದ್ದಾರ ಅವ್ಕೆ ಓದೋನ ಬೇಕಟ್ಲೆ ನೋಡ್ಯಾರ. ಈಗ ಸಿಲ ಪೇರೆಂಟ್ಸ್ ಈಗೆಲ್ಲ ಏನು ಮಾಡೋದಕ್ಕೆ ಆರಂಭಿಸಿದಾರ ಅಂದ್ಲ ಕ್ವೆಶನ್ ಪೇಪರ್ಸ್ ಅವಕ್ಕೆ ರೆಫರ್ ಮಾಡ್ಯಾರ. ಅದೌದು ಆ ಕಾಲನ ಎತ್ತ ಮಾಡಿದ್ರು ಅಂದ್ಲೆ ಈ ಕ್ವೆಶನ್ ಬಿತ್ತು ಆನ್ಸರ್ ಕರೆಕ್ಟ್ ಅಂತ ಪೇರೆಂಟ್ಸ್ ಚೆಕ್ ಮಾಡ್ದಾರ ನಂಗದೆಲ್ಲ ಚೆಕ್ ಮಾಡಿ. ಇವಕ್ಕೇನು ಮಾಡ್ಯಾರ ಅಂದ್ಲೆ ಬೇರೆ ನಂಗೆ ಟೀಚರ್ಸ್ ಮಾಡೋ ವರ್ಕ್ ಎಲ್ಲ ಅದಾವ್ದು ಕ್ವೆಶನ್ ಬ್ಯಾಂಕ್ಸ್ ಎಲ್ಲ ಕಲೆಕ್ಟ್ ಮಾಡಿ ಆ ಕ್ವೆಶನ್ ರಿಪೀಟ್ ಆಗಿರ್ದೆ ಈ ಕ್ವೆಶನ್ ರಿಪೀಟ್ ಆಗಿರ್ದೆ ಅದು ದೇ ಆರ್ ಸ್ಟ್ರೆಸ್ಫುಲ್. ಎನ್ನಿದ್ದಾಗೆ ಒಂದು ಪೇರೆಂಟ್ ಇದು ಬಂದು ನಡೆದ ಒಂದು ಇನ್ಸಿಡೆಂಟ್ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ಗೆ ತನ್ನ ಕೂಸ್ಗೆ ಸ್ಕೂಲ್ನ ನಡೆದದು ಓಕೆ ಸ್ಕೂಲ್ ಹೆಂಗಲ್ ನಂಗೆ ಹೇಗೆ ಕೊಟ್ಟಿಡಿವಿ ಆ ಕೂಸ್ ಫಸ್ಟ್ ಕತ್ತನ ಹೆಂಗೆ ಬಂದು ನಮ್ಮ ಫಸ್ಟ್ ಮಾರ್ಕ್ ಈಸ್ನ ಅಂತ ನೆಚ್ಚಿದ್ದೆ. ಅವನ ಅಮ್ಮ ಏನು ಮಾಡೋದಕ್ಕೆ ಆರಂಭಿಸಿಪ್ಪ ಅಂದ್ಲೆ ಶೀ ಸ್ಟಾರ್ಟೆಡ್ ಡೂಯಿಂಗ್ ಆಲ್ ದಿ ಕ್ವೆಶ್ಚನ್ ಬ್ಯಾಂಕ್ ಮಾಡಿ ಕೂಸ ಸ್ಟ್ರೆಸ್ ಮಾಡಿ ಸ್ಟ್ರೆಸ್ ಮಾಡಿ ಎಕ್ಸಾಮ್ ದಿನ ಅಮ್ಮಗೆ ಹೆಡ್ಏಕ್ ಬಂದ ಮೈಗ್ರೇನ್ ತನ್ನಲ್ಲ ಬರುವುದು ಮುಡಿಲ್ಲ ಅಲ್ಲ ಅದನ್ನು ಸ್ಯಾಡಸ್ ಥಿಂಗ್ ಏನಂದ್ಲೆ ತಾ ಸೈಕಲಾಜಿಕಲಿ ಡಿಸ್ಟರ್ಬ್ ಈಗ ತಾ ಬಂದು ಹಾಸ್ಪಿಟಲ್ನಿದ್ದಾರೆ. ಸೊ ಇತ್ತಮಾಕ ಆಪದ ಒಂದು ಎಜುಕೇಷನ್ಗ ಏನಿಗೆ ಈಸಾಗ ಸ್ಟ್ರೈನ್ ಮಾಡೋದು ಇಟ್ ಇಸ್ ಸಮಥಿಂಗ್ ವಿಚ್ ಇಸ್ ಟು ಬಿ ಎಂಜಾಯ್ಡ್. ನಿಂಗೆ ಹೇಗದು ನೋಡಲಿ ಅವ ಆ ಕುಣವೆ ಬಂದು ಸ್ಕೂಲ್ನತ್ತ ಸ್ಟಡೀಸು ಅದು ಇದೊಂದು ಅದು ಒಂದು ಮಕ್ಕ ಒಂದು ಸ್ಟ್ರೆಸ್ಫುಲ್ ಅಂದ್ರೆ ಇಲ್ಲಿಯೋ ಮನೆಗೆ ಬಂದಲಿಯೋ ಅವೆಯಪ್ಪ ಮಾತಾಡ್ನಿಯೋ ಅದನ್ನದಾಗಿಯೋ ಸ್ಟಡೀಸ್ ಎತ್ತ ಮಾಡ್ರೆ ಅತ್ತಿಂದು ನೋಡಿದ್ರು ಕಡೆಯಸಿಗೆ ಆಮಗಾನೊಂದು ಎಂಜಾಯ್ಮೆಂಟ್ ಹ್ಯಾಪಿನೆಸ್ ಎಂಬುದನ್ನ ಇದೆಲ್ಲ ತಾಂಡಿನ ಬೇರೆ ಎಲ್ಲೇ ಚೋಪದೋ ಅತ್ತೆ ನೆಂಚಿ ಒಂದು ತಪ್ಪಾನ ವಿಷಯ ಎಂಜಾಯ್ಮೆಂಟ್ ಯಾಕಂದ್ರೆ ಸಂತೋಷ ಇರ್ಬೋದು ಅಪರ ಮುಖ್ಯ ಎಂಜಾಯ್ ಮಾಡೋದು ಅಪರ ಮುಖ್ಯ ಅಲ್ಲ ಅದನ್ನ ಪೇರೆಂಟ್ಸ್ ತ ಬಂದು ಏದು ಬಂದು ಸರಿಯಾದ ಎಂಜಾಯ್ಮೆಂಟ್ ಹ್ಯಾಪಿನೆಸ್ ಎಂಬುದು ಏನಂಬುದನ್ನ ಅದು ಪೇರೆಂಟ್ಸ್ ಕರೆಕ್ಟ್ ಅದನ್ನು ಈಗ ಕೊಡೋದು ಈಗ ಏನಂದ್ರೆ ಆಮಗೆ ಅದು ಒಂದು ಸಂತೋಷ ಒಂದು ರಿಲ್ಯಾಕ್ಸೇಷನ್ ಈಗ ಎಲ್ಲ ಕೂಡ ಒಂದು ನೆಗುದು ಒಂದು ಜಾಲಿ ಇರ್ಬೋದು ಅತ್ತೆಂಬ ಒಂದು ಇದು ಕೂಡ ಇಲ್ಲ ಅದ ಸೀರಿಯಸ್ ಸ್ಟ್ರಿಕ್ಟ್ ಇದೆಲ್ಲ ಓದಿಯಾರ ಅತ್ತೆಂಬಂಗ ಒಂದು ಮೆಂಟಾಲಿಟಿ ಕೂಡ ಇಂದು ಬಂತಡ್ದು. ಸೊ ಅದೆಲ್ಲ ಯಾಕಂದ್ರೆ ಎಲ್ಲವೇ ಸ್ಟ್ರಿಕ್ಟ್ ಇದೆಲ್ಲ ಅವ್ರು ಉರುವಾಗ್ತು ಮಾಡಿದ್ರ ಅದು ನಿಂಗೆ ಹಿಂಗೆ ಅವಕ್ಕರ ಡ್ರೀಮ್ಸ್ ಫುಲ್ಫಿಲ್ ಅದಾವ್ದು ಪ್ಯಾರೆಂಟ್ಸ್ ಈಗ ಅವಕ್ಕ ಈಗ ಪ್ಯಾರೆಂಟ್ಸ್ ಬಂದು ಅವಕ್ಕರ ಜನರೇಷನ್ನ ಏದೇದು ಬಂದು
ಒಂದೊಂದು ಟಾಪ್ ಮೋಸ್ಟ್ ಲೆವೆಲ್ನ ಅಟ್ಟುತ್ತೋ ಎ ಫೀಲ್ಡ್ಸೋ ಅದನ್ನು ಬಂದು ಫೋಕಸ್ ಮಾಡಿದ್ರು ನಿಂಚಾರೆ. ಈಗ ಈಗ ಕುಣವಿಯ ನಾ ಮ್ಯೂಸಿಕ್ ನನಗೆ ಅಪ್ಪರು ಇಡ್ತಾಡ್ದೆ ಅಂದರೆ ಮ್ಯೂಸಿಕ್ದ ಒಂದು ಅಚೀವ್ಮೆಂಟ್ ಮಾಡೋದು ಅದರಿಂದಲೇ ಎಸ್ ಪೇರೆಂಟ್ಸ್ ಅಕ್ಸೆಪ್ಟ್ ಮಾಡಿ ಖಂಡಿತ ಅಲ್ಲ ಅದು ಏನಂದ್ರೆ ದೊಡ್ಡ ಮಾನಿಟರಿ ಬೆನಿಫಿಟ್ ಇಲ್ಲ ಅದಲ್ಲಿ ಅದು ಬಂದು ಖಂಡಿತ ಅದು ಒಂದು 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 ಸರ್ವೈವ್ ಮಾಡೋಳು ಖಂಡಿತ ಒಂದು ಪ್ರೊಫೆಷನ್ ಅದಿಲ್ಲದ ಅವ ಸಂತೋಷವ ಲೈಫ್ ಉಲ್ಲ ಬಂದು ಯಾಕಂದ್ರೆ ಏ ಒಂದು ಫೀಲ್ಡು ಸಿಲ್ಲ ಫೀಲ್ಡ್ ಬಂದು ಮನಕ್ಕನ ಬಂದು ನಂಗೆ ಗ್ರೋ ಆಗಬೇಕು ನಂಗೆ ಮನಸ್ಸಿಗೆ ಇಡ್ತದ್ದು ಬಂದು ಮೋರ್ ದೆನ್ ಮಾನಿಟರಿ ಗ್ರೋತ್ ನಂಗೆ ಬಂದು ಒಂದು ನಂಗೆ ಲೈಫ್ ಒಂದು ಮೀನಿಂಗ್ಫುಲ್ ಮಾಡಿ. ಸೊ ಅತ್ತಮ್ಮಕ್ಕೆಲ್ಲ ಬಂದು ವಿಲ್ಲಿಂಗ್ನೆಸ್ ಇಲ್ಲದ್ದು ಕೂಡ ಒಂದು ಕಾರಣ. ಸೊ ನಿಂಗೆ ಇದು ಹೇಗಿದ್ದಾಗೆ ನಿರೀಯ ಪೇರೆಂಟ್ಸ್ ಬಂದು ಈ ವಿಷಯದಾಗೆ ಅವಾಗ ಕುಣವಿಗೆ ಬಿಟ್ಟು ಕೊಟ್ಟು ಅವಾಗ ಲೆವೆಲ್ ಏರಿಗಿ ಅವಕ್ಕೆ ಏನೇ ಇಡ್ತಾರ ಈ ಫುಡ್ ಒಂದು ಇತ್ತಿಲ್ಲಿ ನಂಗೆ ಸಿಲ ಮದರ್ಸ್ ಎಲ್ಲ ಕೂಡ ನೋಡೋಕು ಇಂಥ ತಿಂಬೋದು ಇದನ್ನ ತಿನ್ನಕೊಡೋದು ಅದಂದ್ರೆ ಸಿಲ ಇದೆಲ್ಲ ಬಂದು ಹೆಲ್ತಿ ಆಗ್ಬೋದು ಒಳ್ಳೆ ನಲುಗುದು ಫಿಸಿಕಲ್ ಎಕ್ಸಸೈಸ್ ಆಟಂದ್ರೆ ಆ ವಯಸ್ಸಿನ ಬಂದು ಫುಡ್ ರೆಸ್ಟ್ರಿಕ್ಷನ್ ಮಾಡೋದು ತೇವಿಲ್ಲ ವಯಸ್ಸಿನ. ಸೊ ಅದನ್ನು ಬಿಟ್ಟು ಏನು ಮಾಡೋಣ ಅಂದರೆ ಇಂದು ಫುಡ್ ರೆಸ್ಟ್ರಿಕ್ಷನ್ ಮಾಡಿ ಆಮೇಲೆ ಇಲ್ಲಿಯಾಚೆ ಅರಿಯೋದಂಗೆ ಹೋಟೆಲ್ ಸೊ ಇತ್ತಮಕ್ಕೆ ಹೋಗೋದು ಇದೆಲ್ಲವೂ ಮಾಡ್ಯಾರ. ಸೊ ಆ ಪ್ಯಾರೆಂಟಿಂಗ್ ಸೈಡ್ನ ಇತ್ತು ಒಂದು ಪ್ರಾಬ್ಲಮ್ ಮಾಡಿದೆ ಎಂಬುದನ್ನು ನಂಗೆ ಇದು ಬಂದು. ಸೊ ಅದೇ ಮಕ್ಕೆ ಇಂದು ನಂಗೆ ಇದು ಬಂದು ಓವರಾಲ್ ನಂಗೆ ಒಂದು ಸ್ವಲ್ಪ ಟೌನ್ ನಿಬ್ಬಕ್ಕೆ ಅದೇ ಮಕ್ಕ ವಿಲೇಜಸ್ ನಿಬ್ಬಕ್ಕೆಲ್ಲ ಇನ್ನು ಅತ್ತೆ ಒಂದು ಟ್ರೆಡಿಷನಲ್ ಅದೇ ಮಕ್ಕ ಇದ್ದಾರೆ ನಿಗಕ್ಕೆ ಇಂದು ಗೌರ್ಮೆಂಟ್ ಸ್ಕೂಲ್ಸ್ ಇಲ್ಲಿ ಬೈಲ ಕೂಡ ನಿರೀಯ ಗೌರ್ಮೆಂಟ್ ಬಂದು ನಿರೀಯ ವಿಷಯ ಬಂದು ಕುಣವಿಗೆ ಎಜುಕೇಷನ್ಗೆ ನಿರೀಯ ಸ್ಟೆಪ್ಸ್ ಇದ್ದಾರೆ ಕುಣವಿಗೆ ವಿಲೇಜಸ್ನ ಇದ್ರಿ ಆ ಎಕ್ಸ್ಪೋಷರ್ ಟೌನ್ ಎಂಬ ಎಕ್ಸ್ಪೋಷರ್ ಬಂದು ಈಸಿಯಾಗಿ ಸಿಕ್ಕಿರ. ಸೊ ಅದೇ ಮಕ್ಕ ಇಂದು ವಿಲೇಜಸ್ನ ನಂಗೆ ಎಸ್ಪೆಷಲಿ ನಂಗೆ ಅಟ್ಟಿ ಬಾಯಿ ಎಲ್ಲ ಇಂದು ಅವಕ್ರಗೆಲ್ಲ ಬಂದು ಎತ್ತೆ ಅವಕ್ಕೆ ಏನಾದ್ರು ಪ್ರಾಬ್ಲಮ್ಸ್ ಆಗಿದೆ ಇಲ್ಲ ಅವಕ್ಕೆ ಬಂದು ನಿಂಗೆ ಎತ್ತೆ ಫೀಲ್ ಮಾಡಿದ್ರಿ ಇವಕ್ಕೆ ಕೂಡ ಇನ್ನೂ ಒಳ್ಳೆ ಅಚೀವರ್ಸ ಬರಾಕು ಆಕ್ಚುಲಿ ನಿಂಗೆ ಇದಂಗೆ ನಂಗೆ ಅಟ್ಟಿ ಕುಣವೆ ಅದನ್ನೆಲ್ಲ ದೇ ವೆರಿ ಟ್ಯಾಲೆಂಟೆಡ್ ಉಣ್ಮೆಯಾವೇ ಏನಾಗತ್ತಂದ್ರೆ ನೇಚರ್ ಕೂಡ ಬ್ಲೆಂಡ್ ಆದ ಒಂದು ವಿಷಯ. ಸೊ ನಂಗೆ ನೇಚರ್ ಎಂಜಾಯ್ ಮಾಡೋ ಒಂದು ಬೇಸಿಕಾವೇ ಆರ್ಟಿಸ್ಟಿಕ್ ಈಗ ಡ್ಯಾನ್ಸ್ ಮ್ಯೂಸಿಕ್ ಎಂಬುದು ನಂಗೆ ಬ್ಲಡ್ದಾಗೆ ಆಡೋ ಒಂದು ವಿಷಯ ಆಗ ಅಲ್ಲ ಅವಕ್ಕೆ ಏನು ಫೀಲ್ ಮಾಡ್ಯಾರ ಅಂದ್ಲ ಎಕ್ಸ್ಪೋಷರ್ ನಿಂಗೆ ಅದೇ ಎಕ್ಸ್ಪೋಷರ್ ತಲ್ಲಿ ಎಫೆಕ್ಟ್ ಆರ ದೇ ಫೀಲಿಂಗ್ ಇನ್ಫೀರಿಯರ್ ಅದಾವುದು ಈ ವರ್ಲ್ಡ್ ಬಂದು ಎತ್ತ ಸ್ಪೀಡ ಬರವೋ ಅದಕ್ಕೆ ಅವಕ್ಕೆ ಒಪ್ಪದಕ್ಕೆ ಅವಕ್ಕೆ ಓದುವಾನ ಟ್ರೈನಿಂಗ್ ಇಲ್ಲ ಎಂದು ನಾನು ಅವಕ್ಕೆ ಈಗ ಒಂದೊಂದು ಜೋಲಿಯೋ ಇಂದಿನ ಒಂದು ಪ್ಯಾರೆಂಟ್ಸು ನೋಡಿನ ಪ್ಯಾರೆಂಟ್ಸು ಇಲ್ಲ ಕುಣವಿಗೂ ಸೇತಿ ಒಂದು ನೆಕ್ಸ್ಟ್ ನಂಗೆ ಏನು ಮಾಡಲು ಒಳ್ಳಂಗಟ್ರಾಮ್ ಒಂದು ಐಡಿಯಾ ಸಿಕ್ಕಿರ ಯಾಕಂದ್ರೆ ಒಂದು ಪೊದುವ ನಂಗೆ ನಂಗೆ ಮನೆ ಗಣ ಅಂಬುದ್ಗೂ ಒಂದು ಪೊದುವಾನ ಒಂದು ಕರ್ತು ನಂಗೆ ನಾಕ ಅದೇ ನಂಗೆ ಒಂದು ಅನುಭವ ಪಟ್ಟಕ್ಕೆ ಹೇಗೂನ ಸಿಲ ವಿಷಯ ನಂಗೆ ಕೂಡ ಒತ್ತು ಅಪ್ಪ ನಂಗೆ ಕರೆಕ್ಟ್ ತುಂಬ ಇನ್ನೊಂದು ಒಳ್ಳೆ ಒಂದು ನಂಬಿಕೆ ಬಂದ್ರೆ ನಂಗೆ ಅವಕ್ಕೆ ಒಂದು ಬೇರ್ ಮಾಕೆ ಈಗಲೂ ಸೇತಿ ನಂಗೆ ಅದು ವಾಸನ ಮಾಡೋದು ಇದು ಸರಿಯೋ ಮನೆಗೆ ಕೂಡ ಒಂದು ಥಿಂಕಿಂಗ್ ಬಂದ್ರೆ ಅಕ್ಕಮಕ್ಕೆ ಅಕ್ಕನಿಗೆ ತೊರೆದು ಏನು ಹೇಗಿರ ನೋಡುವ. ಸೊ ಮೇಡಮ್ ನಿಂಗೆ ನಂಗೆ ಫಸ್ಟ್ ಬಂದು ಅದೊಂದು ಪ್ಯಾರೆಂಟ್ಸು ಅವಾಗ ಇನ್ನೂ ಸೇತಿ ಎತ್ತಿತ್ತ ಮಕ್ಕಳ ಕೇರ್ಫುಲ್ ಇರ್ಬೋದು ಇನ್ನೊಂದು ಪ್ಯಾರೆಂಟ್ಸು ಇಂದಿನ ಪ್ರಾಬ್ಲಮ್ ಏನಾ ಆ ಕುಣವಿಯ ಕೇರ್ ಮಾಡಿದಂಗೆ ಒಂದು ಫೀಲಿಂಗು ಅಲ್ಲ ನೋಡಲ ಅವಕ್ಕರ ಡ್ರೀಮ್ಗೆ ಕುಣವಿ ತಿನ್ನೋದಂಗೆ ಆಡದೆ. ಇನ್ನೊಂದು ಏನಂದ್ರೆ ಕುಣವೆ ಬಂದು ಪ್ಯಾರೆಂಟ್ಸ್ ಬಂದು ಮಾನಿಟರ್ ಮಾಡೋದು ಕ್ಲೋಸ್ಲಿ ಮಾನಿಟರಿಂಗ್ ಅತ್ತಂದು ಈಗ್ಯಾರ ಬಟ್ ಕುಣವೆ ಬಂದು ಅರಿಯಕೂಡೋದು ಅದಾವುದು ಪ್ಯಾರೆಂಟ್ಸ್ ಬಂದು ಮಾನಿಟರ್ ಮಾಡ್ಯಾರ ಅಂದಿಗೆ ಏನ ರೀಸನ್ ಅಂದ್ರೆ ನಿಂಗೆ ಈಗವೇ ನಂಗೆ ನೋಡಿದ್ರೆ ನಿರೀಯ ಅದಾಗೇನ್ ಫೋನ್ ಬಂದು ಎಲ್ಲ ಕುಣವೆ ಯೂಸ್ ಮಾಡೋ ಪ್ಯಾರೆಂಟ್ಸೇ ಕೊಟ್ಟುಬಿಟ್ಟಾರ ಈಗ ಕುಣ್ಣ ಕುಣವಿಯ ಇಟ್ಟು ಊಟೋದೆ ಫೋನ್ ಕೊಟ್ಟುತ್ತಾ ಕೊಟ್ಟಾರ ಅದಾವ್ದು ಅವ್ಕೆ ಫೋನ್ ನೋಡಿ ನಿಮ್ಮನ್ನ ಮನಕನ ಕೊಟ್ಟು ಬಿಡಾಕು ಅತ್ತಂದು ಫುಡ್ ಫೀಡ್ ಮಾಡಿ ಬಿಡಾಕು ಅಂದ್ರೆ ಪ್ಯಾರೆಂಟ್ಸ್ ನೆಂಚ್ಯಾರ ಬಟ್ ಆ ಅಡಿಕ್ಷನ್ ನಡೆದೆ ಇಲ್ಲಯಾ ಆ ಅಡಿಕ್ಷನ್ ಒಂದ ಎತ್ತ ಅವಕ್ಕೆ ಕೂಟಿ ಬಪ್ಪುದು ಅತ್ತೆಂಬುದು ಒಂದು ದೊಡ್ಡ ವಿಷಯ ಮಾಡಿದೆ. ಈಗ ನಿರೀಯ ಗೇಮ್ಸ್ ಈಗ ಬಂದಿತ್ತು ಇಲ್ಲಯಾ ಸೋ ಮೆನಿ ಗೇಮ್ಸ್ ಕಿಲ್ಲರ್ ಗೇಮ್ಸ್ ಬಂದು ಇಂಟ್ರೊಡ್ಯೂಸ್ ಮಾಡ್ಯಾರ ಹ್ಯಾಕರ್ಸ್ ಇದೆಲ್ಲ ಮಾಡ್ಯಾರ. ಇನ್ನೊಂದು ನಾ ಅಪ್ಪರ ಒಂದು ಶಾಕಿಂಗ್ ನ್ಯೂಸ್ ಏನಂದ್ಲ ಆಗೆಲ್ಲ ನಂಗೆ ಕುಣವಿಯ ಹೈ ಸೆಕೆಂಡ್ರಿ ಆ ಕುಣವಿಯ ನಿಂಗೆ ಏನಾಪದು ಅಂತಂದ್ ಕೇತಂದ್ಲ ಸಿಲರ್ ಬಂದು ಏಮ್ಸ್ ಫಿಕ್ಸ್ ಮಾಡೋದಿದ್ದಾರ ಸಿಲರ್ ಬಂದು ಏನಾಗ್ಯಾರ ಡಾಕ್ಟರ್ ಅನ್ನ ಇಂಜಿನಿಯರ ಇದು ತ ನಂಗೆ ಕೇಳಿ ಬಿಡ್ದು. ಈಗ ಒಂದು ರೀಸೆಂಟ್ ಒಂದು ಸ್ಕೂಲ್ಗೆ ಹೋಗಿ ಒಂದು ಇಂಟರ್ವ್ಯೂ ಮಾಡೋಣ ಒಂದು ನಿಯರ್ಲಿ 20 ಪಕ್ಕ ಹೇಗಿದ್ದು ಹ್ಯಾಕರ್ ಆನೆ ಅಂತ ಹೇಗಿದ್ರು. ಇದು ಬಂದು ಭಯಂಕರ ಶಾಕಿಂಗ್ ಆಗ್ತು ಹೆಂಗ ಬಂದು ಹ್ಯಾಕರ್ಸ್ ಆಪದು ಒಂದು ಆಸೆ. ಸೊ ಹ್ಯಾಕರ್ಸ್ ಆಗಿ ಏನ ಮಾಡ್ಯಾರಿ ಅಂದ್ರೆ ಹೆಂಗೆ ಎಲ್ಲ ಫೋನ್ಸ್ ಹ್ಯಾಕರ್ ಮಾಡಿ ಡೇಟಾಸ್ ಎಲ್ಲ ಇತ್ತಿನಿಯೋ ಡೇಟಾಸ್ ಇತ್ತು ಏನ ಮಾಡ್ಯಾರಿ ಅಂದ್ರೆ ಹೈಜಾಕಿಂಗ್ ಮಾಡಿನಿಯೋ. ಸೊ ಅವಕ್ಕೆ ಮೈಂಡ್ ಸೆಟ್ ಎತ್ತಮಾಕೋರ ತೆಮ್ಮನೆ. ಸೊ ಅವಕ್ಕೆ ಕೊರ್ಚಿ ನಾ ಎತ್ತ ಹೇಗಿದೆ ಅಂದ್ರೆ ನಿಂಗೆ ಹ್ಯಾಕರ್ಸ್ ಆಗೋಕ್ಕೂ ಸೂಪರ್ ಪ್ರೊಫೆಷನ್ ಅದು ಹ್ಯಾಕರ್ಸ್ ಎಂಬುದು ಬ್ಯೂಟಿಫುಲ್ ಪ್ರೊಫೆಷನ್ ಅದು ಎತ್ತ ಆಗೋಕ್ಕೂ ಅಂತಂದ್ರೆ ಪೊಲೀಸ್ಗ ಯೂಸ್ಫುಲ್ ಯು ಕ್ಯಾನ್ ಗೋ CIDs ಹ್ಯಾಕರ್ಸ್ ನಿಂಗೆ ಹೇಗಿದೆ ಹ್ಯಾಕರ್ಸ್ ಬ್ಯಾರ ಮಾಡ್ದ ಹೈಜಾಕ್ ಆಗ ಕುಣವಿಗೆ ಒಂದು ಇಂಟ್ರೆಸ್ಟ್ ಕೊಟ್ಟದ್ವೇ ಅವಕ್ಕೆಲ್ಲ ತಿರುಗಿ ಬಂದು ಮ್ಯಾಮ್ ಅತ್ತಮಾಕ ಹ್ಯಾಕರ್ಸ್ ಅಪ್ಪದಿಗೆ ಏನಕ್ಕೆ ಅಪ್ಪದು. ಸೊ ದೇರ್ ಆಸ್ ಅಲ್ಲ ಅವಕ್ಕೆ ಮೈಂಡ್ದಾಗ ಹ್ಯಾಕರ್ಸ್ ಎಂಬುದು ಬಂದಡ್ದೆ ಅಂದ್ಲೆ ಓಕೆ ಎತ್ತಮಾಕ ಅವಕ್ಕೆ ಮೈಂಡ್ ಸೆಟ್ ಅಟ್ರ
ಕ್ರಿಮಿನಲ್ ಥಾಟ್ಸ್, ಅದು ಕುನವ ಮೇಲೆ ತಪ್ಪು ಕಡೆಯ, ಅದತ್ತೇ ಪೇರೆಂಟ್ಸ್ ಬಂದು ಕ್ಲೋಸ್ಲಿ ಮಾನಿಟ್ರಿಂಗ್. ಫೋನ್ ಕೊಟ್ಟಪ್ಲ ಮುಡಿದ್ಬಿಟ್ಟ ಅವಕ್ಕೆ ಬಂದು ಒಂದು ನೋಡೋದ್ಲಿಂದ ಎಲ್ಲ ಪೇರೆಂಟ್ಸ್ ನೆನಚಿದ್ದಾರೆ. ಬಟ್ ಅವಕ್ಕೆ ಏನು ಅರಿವುದು ಅಂದ್ರೆ ಕೈದೋಗಿ ಎಲ್ಲವೇ ಹಡ್ದೆ, ಗುಡ್ಡು ಹೊಡೆದೆ, ಬ್ಯಾಡು ಹೊಡೆದೆ, ಆ್ಯಂಡ್ ಎಲ್ಲ ಸೈಟ್ಸು ಆಕ್ಸೆಸಬಲ್ ಫಾರ್ ದೆಮ್. ಏಸಗ ಪೇರೆಂಟ್ಸ್ ಆ ಬ್ಲಾಕ್ ಪಾಪಪ್ ಇದು ಮಾಡೋದು ಅಂತ ಅರ್ಧಾರೆ ಎಂಬುದನ್ನ ನಂಗೆ ಅರಿಯಾರ. ಅವೇರ್ನೆಸ್ ಬಂದು ಕಮ್ಮಿ. ಸೊ ಕ್ಲೋಸ್ ಆಗೇ ಇರ್ವಿ, ಮಾನಿಟರ್ ಮಾಡಿವಿ, ಲವಬಲ್ ಇರ್ವಿ, ಎಲ್ಲ ಕುಣಿವಿಯು ನಂಗೆ ಬಂದು ದೇರ್ ಇದು ಫಸ್ಟ್ ಗಿಫ್ಟ್, ದೇ ಆರ್ ಗಿಫ್ಟ್. ಸೊ ಅದಾವುದು ನಿಮ್ಮ ವಿಷಯ ನೋಡಿದ್ರೆ ಆ ಕುಣವ ಸ್ವಲ್ಪ ಆ ನೆಗೆಟಿವಿಟಿ ನೋಡಿ ಹೊಂದಿದ್ದಾರೆ. ಸೊ ನಂಗೆ ಈಸಗ ಜೋಲಿ ಇವಾಗ ಒಂದು ಒಂದು ಪೇರೆಂಟ್ಸ್ ನರಿ ನೋಡಿ ಬೋಕ ಇದಕ್ಕೆ ಈಸಗ ನಂಗೆ ಏನು ಆಗ ಟೀಚರ್ಸ್ನ ರೋಲ್ ಏನೋ ಆತನ ಕ್ವಶನ್ ಖಂಡಿತ ಬಂದ್ರ ಸರಿ ಈಸಗ ಜೋಲಿ ಒಳ್ಳಿತ್ತು ಒಂದು ಈ ಸ್ಕೂಲ್ನ ಸಿಲ ಇದೆಲ್ಲ ನೋಡಿ ಅಂದ್ರೆ ಈಗ ನಂಗೆ ಅವಾಗ ಪ್ರಿಫರ್ ಮಾಡಿ ಸಿಲ ಸ್ಕೂಲಿಗೆ ಹೀಗ್ಯಾರ ಇದು ಮಾಡಿ ಈಸಗ ಜೋಲಿಯು ಏನ ಅಂದ ನಾ ಏನಾಗ ಕೂಡ ಕತ್ತಿದ್ದಾರೆ ಅವಕ್ಕ ಇದು ಇದು ತ ಬಂದು ಅವ್ರ ಡ್ಯೂಟಿಯ ಮಾಡ್ಯಾರ ಒಂದು ಟೀಚರ್ಸ್ ಬಂದು ಈ ಸಲ ಜೂಲಿ ಅವ್ರು ಉರುವಾಕ್ಯಾರ ಅಂದ ಆಸಕ ನಂಬಿಕೆಯೋಡ ನಂಗೆ ಟೀಚರ್ಸ್ ತನಕ ಈಗ ನಾವು. ಸೊ ಅವಕ್ರ ಅಂದ ಮೋಲ್ಡ್ ಮಾಡ ಮುಡಿಯಾದ ನಾ ಹಂಗೆ ಮಾಡುದ ಈಗ ನಂಗೆ ಒಂದು ಟೀಚರ್ಸ್ ಕೇತ ಅಂದ್ರೆ ಅವಾಗ ಖಂಡಿಪ್ಪ ಒಂದು ಪೇರೆಂಟ್ಸ್ ಸೈಡ್ ಏನಬೇಕು ಅಂದು ಖಂಡಿಪ್ಪ ಯಾಕಂದ್ರೆ ಎರಡು ಸೈಡು ಒಂದು ಎರಡು ಕೈ ಇದು ಬಂದು ಸೇದಲ್ತಾ ಒಂದು ಸೌಂಡು ವಾಸ ಬಂದ್ರೆ ಅಂದಿನಿ ಈ ಖಂಡಿಪ್ಪ ಒಂದು ಟೀಚರ್ಸ್ ಸೈಡ್ನ ಒಂದು ಪೇರೆಂಟ್ಸ್ ಸೈಡ್ನ ಅವಕ್ಕೆ ಒಂದು ಮಾಡಬೇಕು ಅದು ಹಡ್ದೆ ಯಾಕಂದ್ರೆ ಎಲ್ಲವೇ ಬಂದು ಒಂದು ಟೀಚರ್ ಬಂದು ಒಂದು ಆ ಸ್ಕೂಲ್ನಿಬ್ಬ ಟೈಮ್ನ ಮುಟ್ಟುತ್ತಾ ಅವ್ರನ್ನ ಕಾನ್ಸಂಟ್ರೇಟ್ ಮಾಡೋದು ಅಲ್ಲ ಒಂದು ಪ್ಯಾರೆಂಟ್ ವಿದಾಗ ಎಸಗ ಜೋ ಈಗ ಯಾಕಂದ್ರೆ ಒಂದು ಒಂದು ನರಿಯ ಕುಣವೇ ನೋಡಿದ್ನಲ್ಲ ಅವ್ರ ಹೀರೋಸೇ ನೋಡಿದ್ನಲ್ಲ ಅವ್ಕೊಂದು ಕುಣ್ಣ ಕ್ಲಾಸ್ ಅವ್ರ ಟೀಚರ್ ಹೀರೋಸ್ ಅವಕ್ಕ ಈ ಕುಣ್ಣ ಕುಡ ನಂಗೆ ಅರ್ದಂಗೆ ನಂಗೆ ಮನೆ ಸುತ್ತಿ ನೋಡೋ ಒಂದು ಫಸ್ಟ್ ಟೈಮ್ ನೋಡೋ ಸೆಕೆಂಡ್ ಸ್ಟ್ಯಾಂಡ್ ನೋಡೋ ಅವಾಗ ದರಾಜ್ ಇಮಿಟೇಟ್ ಮಾಡೋದು ನೋಡಿದ್ರೆ ಒಂದು ಟೀಚರ್ ಇಮಿಟೇಟ್ ಮಾಡಿ. ಸೊ ಅವಕ್ಕರ ಯಾರಕ್ಕೂ ಅವ್ರ ಲೈಫ್ ಸ್ಟೈಲ್ ಇವಕ್ಕೆ ಅದೇ ತೀರ ಅವ್ಕ ಇಕೋ ಸ್ಯಾರಿಯಿಂದ ಇಲ್ಲ ಅವ್ಕೋ ಶರ್ಟ್ ಪ್ಯಾಂಟ್ ಇಂದ ಅವ್ರ ಬಿಹೇವಿಯರ್ ಅಂದ ಬೀತ ಮುಷ್ಟ ಮೀಸೆ ಎತ್ತ ಬಿತ್ತನೆ ಅಂದ ಅದೇ ಮಕ್ಕಿಯು ಡ್ರಾ ಮಾಡಿ ಕೂಡ ಅದು ಮಾಡಿ. ಸೊ ಅವಳು ಈಗ ನಂಗೆ ಒಂದೊಂದು ಕುಣ್ಣ ಪ್ರೋಗ್ರಾಮ್ದಾಗೆ ನೋಡಿದ್ರೆ ಕುಣಸಿಲ್ಲ ಟೀಚರ್ಸ್ ಎಲ್ಲ ಇಮಿಟೇಟ್ ಮಾಡಿದ್ರು ಅದೇ ಡಿಟ್ಟು ಅದೇ ಮಕ್ಕಳು ಮಾಡ್ಯಾರ. ಸೊ ಅವ್ಕೆ ಏಳು ಕ್ಲೋಸ್ ಅಬ್ಸರ್ವ್ ಮಾಡ್ಯಾರ ನೋಡ್ಯಾರ. ಸೊ ಇತ್ತ ಮಕ್ಕೆ ಹಿಂದಿನ ಕಾಲ ಇದ್ದಾಗ ಟೀಚರ್ಸ್ ಯಾಕೆ ನಿಮಗೆ ನಂಗೆ ಮುಂದಾಡೆ ಗಣ ಮನ್ಸಿದ್ರೆ ನಿಮಗೆ ಏ ಇದು ಕಾರ್ಪೊರಲ್ ಪನಿಷ್ಮೆಂಟ್ ಇಲ್ಲ ಅದು ಒಂದು ಒಂದು ಬಾಗಿದ್ದು ಡ್ರಾಬ್ಯಾಕ್ ಅಂದ್ ಕೂಡ ಇರೋಕ್ಕೋ ಇನ್ನೊಂದು ಒಂದು ಬ್ಲೆಸ್ಸಿಂಗ್ ಒಂದು ಕುಣವೇ ಅದು ನಿಜ ಅಲ್ಲಿ ಒಂದು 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 ಸ್ಟೂಡೆಂಟ್ಸ್ ಆಫ್ ದಿ ಪಾಸ್ಟ್ ಜನರೇಷನ್ ಕೇತ ಅಂದಲ್ಲ ಇನ್ನು ವಾತ್ಯರ್ ಅಂದ್ರೆ ಈಸಿದ ಒದತ್ತೆ ಅನ್ನೋದು ಡಿಸಿಪ್ಲಿನ್ ಬಿತ್ತಡದೆ ಖಂಡಿತ ಈಗ ಇಂದು ಕೂಡ ನರಿಯ ಈಗ್ಯಾರ ಅದಾವುದು ಸ್ಕೂಲ್ನ ಒದಗಿಸ ಅದು ಕೂಸ್ತಾ ಇಂದು ಹೊರ ಸೊಸೈಟಿ ಒದಗಿಸಿದ್ದೇನೆ ಸ್ಕೂಲ್ನ ಒದಗಿಸಿದ್ರೆ ಇಂದು ಹೊರ ಸಮ ಇದನ್ನೊಂದು. ಸೊ ಅತ್ತಮಕ ಅದೆಲ್ಲ ಆಡದೆ ಸೊ ಟೀಚರ್ಸ್ ಬಂದು ಒಂದು ಕೈ ಕಟ್ಟಿ ಬಿತ್ತಂಗಡದೆ ಒಂದು ಲೆವೆಲ್ಗೆ ಮೇಲೆ ಈಗ ಒಂದು ಊರಿಮೆ ಇತ್ತದ ಒಂದು ಲೆವೆಲ್ಗೆ ಮೇಲೆ ಏನು ಮಾಡೋದು ಅಂತ ಅರಿಯಾದಂಗಡದೆ. ಸೊ ಈಸಗೆಲ್ಲ ಅಟ್ಲೀಸ್ ಐತಿ ಒಂದು ಟೀಚರ್ ಎಕ್ಸ್ಕ್ಯೂಸ್ ಕಡೆ ಖಂಡಿತ ನಿನ್ನ ನಂಬಿತ ಒಂದು ಎಜುಕೇಷನ್ ಎಜುಕೇಷನ್ ಅಂದ್ರೆ ಒಂದು ಬುಕ್ಕು ಬುಕ್ ನೋಡೋ ಸಿಲೆಬಸ್ ಬಿರ್ಕುದು ಅಂತ ತಾಂಡಿ ಒಂದು ಮ್ಯಾನ್ ಮೇಕಿಂಗ್ ನಮ್ಮನ್ನ ಒಂದು ಒಂದು ಸೊಸೈಟಿಗೆ ನೀವು ಒಂದು ಮನಸ್ಸನ್ನ ಉರುವಾಕುದು ಅಂತ ಹೇಳಿದೆ. ಸೊ ಅವಕ್ರ ಪಾರ್ಟ್ ಬಂದು ಇಂದು ಎತ್ತಾಡದೆ ಇನ್ನೂ ಸೇರಿದ್ದು ಎತ್ತ ಆಡೋದು ಯಾಕಂದ್ರೆ ನಂಗೆ ಆ ಕಾಲನ ಒಂದು ಟೀಚರ್ ಅಂದ ಬಾಪನೇ ನಾ ಹೆಂಗೆ ಅಟ್ಟಿದೋಗಿಲ್ಲ ಏನಾಡದೆ ಒಂದು ಟೀಚರ್ ನೋಡಿದ್ರೆ ಎಲ್ಲ ಅಲ್ಲಿ ಒಂದು ಎಡೆಯ ಬಂದು ಇಬ್ಬುದಿಲ್ಲ ಇಂದು ಟಕ್ಕನ ಓಡಿಬಿಟ್ಟಾರ ಅದೌದು ಓಡಿಬಿಟ್ಟಾರ ಅಂದಲ್ಲ ಒಂದು ವೆರ್ಪೋಡಲ್ಲ ಒಂದು ಅಂಜಿಕೆ ಒಂದು ಮರ್ಯಾದೆ ಅತಮಾಕಿದ್ರು. ಇಂದು ಬಂದು ಒಂದು ಟೀಚರಿಂಗ್ ಸೊಸೈಟಿ ಆ ಹುಡುಗ ಬಂದು ಹೋಯಿಂಡ್ ಹಿಡಿದ್ಯಾ ಇಲ್ಲ ಇನ್ನೂ ಬಂದು ಒಳ್ಳಂಗೆ ಹೋಯಿಂಡ್ ಇಟ್ಲಿ ಇನ್ನೂ ಎತ್ತ ತುಂಬ ಒಳ್ಳಂಗೆ ಇಟ್ಲಿ ಅದು ಕೂಡ ಯೂಸ್ ಆಟ್ರ ನಿಂಗೆ ನಿಂಗೆ ಐದು ಪಾಯಿಂಟ್ಸ್ ಎಲ್ಲ ಕರೆಕ್ಟ್. ಮನೆಯ ಟೈಮ್ ಸ್ಪೆಂಡ್ ಮಾಡೋದು ಕೂಡ ಟೀಚರ್ಸ್ ಕೊಡ್ತಾ ಮೋಸ್ಟ್ ಆಫ್ ದ ಟೈಮ್ ಕುನವ ಸ್ಪೆಂಡ್ ಮಾಡ್ರ ಶೇರ್ ಮಾಡ್ಯಾರ ಎಲ್ಲವೇ ರೋಲ್ ಮಾಡೆಲ್ ಎಲ್ಲಾಗವೇ. ಏನಗೂ ಒಂದು ರೋಲ್ ಮಾಡೆಲ್ ಒಂದು ಟೀಚರ್ ತಾ ನಿಂಗೂ ಖಂಡಿತ ಒಂದು ರೋಲ್ ಮಾಡೆಲ್ ಟೀಚರ್ಸ್ ತಾ ರೈಟ್ ಫ್ರಮ್ LKG ಅವ್ಕೆ ಇಮಿಟೇಟ್ ತಾ ಮಾಡ್ಯಾರ. ಸೊ ಟೀಚರ್ನ ಡ್ಯೂಟಿ ಬಂದು ಅಪ್ಪರವೇ ಇಂಪಾರ್ಟೆಂಟ್ ಈ ರೋಲ್ದಾಗ ಅಲ್ಲ ನಿಂಗೆ ಇದಂಗೆ ಊದು ಎಲ್ಲ ಮಾಡೋ ಕಾಲ ಒಯ್ಬಿಟ್ಟ ಈಗ ಬಂದು ಫುಲ್ ಆ್ಯಂಡ್ ಫುಲ್ ನಾ ಇದ ಕೌನ್ಸಿಲಿಂಗ್ ತಾ. ಸೊ ಒಂದು ಕ್ಲಾಸ್ ಎತ್ತೋ ಅನಿಸೈತಿ ಆ ಮಾರಲ್ ಬಿಹೇವಿಯರೋಡ ಆ ಟೀಚರ್ ಬಂದು ಏಯ್ ಕೊಡೋದಕ್ಕೆ ಶಿ ಹ್ಯಾಸ್ ಟು ಬಿ ಪ್ರಿಪೇರ್ಡ್. ಸೊ ಟೀಚರ್ಸ್ ಏನು ಮಾಡೋದು ಅಂತಂದಲ್ಲ ಸಿಲೆಬಸ್ ಎಸ್ ಅದನ್ನು ಫಿನಿಶ್ ಮಾಡೋದು ಮಾರ್ಕ್ ಇಸೋದು ಎಂಬುದು ಕೂಡ ಟೀಚರ್ ಏನೇಗ್ಲಿ ಕುಣವ ಕೇತಾರ ಅದನ್ನ ಲವಬಲ್ ವೇ ಯೋಗ ಈಗಲ ಖಂಡಿತ ಕೇತಾರ ನೋಡಿ ತಮ್ಮ ಕಾತ ಅದನ್ನ ವೆರಸ್ ಅದಟ್ಟಿದೆ ಅಂದಲ್ಲ ಈಗ ನಾ ಮೇ ಬಿ ಕುಣ್ಣ ಕುಣವ ಓಕೆ ಅಪ್ಪರ ಇಮೋಷನಲ್ ಐತಿಯಾರ ಈಗ ಈಗ ನೋಡಿದೆ ಅಂದ್ಲ ಆ ಕಾಲದಾಗೆ ಒಂದು ಪನಿಷ್ಮೆಂಟ್ ಒಂದು ಹೊರಾಸೋ ನಿಲ್ಲು ಇಲ್ಲ ಸ್ಟ್ಯಾಂಡ್ ಆನ್ ದ ಬೆಂಚ್ ಅದ ಎದಾಚಿ ಹೇಗಿಲ್ಲ ನಂಗೆ ಜಾಲಿ ಐತಿ ನಿದ್ದನ ನೆಕ್ಸ್ಟ್ ಮೊಮೆಂಟ್ ಓಯ್ಪ್ನ ಈಗನು ಕುನು ಎತ್ತ ಫೀಲ್ ಮಾಡ್ಯಾರ ಅಂದ್ಲ ಏಜ್ ಡಿಫ್ರೆನ್ಸೇ ಕಡೆ ಅದು LKG ಆಗಲಿ ಸರಿ ಹೈಯರ್ ಸೆಕೆಂಡ್ರಿ ಆಗಲಿ ಸರಿ ದರಾಚಿ ಮುಂದಾಡ ಅವ್ಕು ಇನ್ಸಲ್ಟ್ ಮಾಡಕ್ಕೂಡದು ಅದು ಅವಕ್ಕೆ ಓಪನ್ ಆವೇ ಈಗ್ಯಾರ ನಿಂಗೆ ನೋಡುವಟ್ಲೆ ತನಿಯ ಕೂಟ್ ನೋಡಿವಿ ಡೋಂಟ್ ಇನ್ಸಲ್ಟ್ ಇನ್ ಫ್ರಂಟ್ ಆಫ್ ಮೈ ಫ್ರೆಂಡ್ಸ್ ಒಂದು ಅಕ್ಸೆಪ್ಟೆನ್ಸ್ ಇಲ್ಲ ಸೆಕೆಂಡ್ ಸಾರಿ ಥ್ಯಾಂಕ್ ಯು ಏಗೋದಿಲ್ಲ
ಅವಕ್ಕೆ ಬಂದು ಆಸೆಗೆ ಅಡಮೆಂಟ್ ಇದ್ದಾರೆ ಅವಕ್ಕೋಸ್ ಏನಂದ್ಲೆ ಸಾರಿ ಕೆತ್ತಪ್ಲ ಅವಕ್ಕ. ಸೊ ಈ ಇಮೋಷನಲ್ ಡಿಸ್ಟರ್ಬ್ ಮಾಡಾದ ಟೀಚರ್ಸ್ ಇಬ್ಬುದು ಭಯಂಕರ ಒಂದು ಚಾಲೆಂಜ್ ಆಡದೆ ಟೀಚರ್ಸ್ಗೆ. ಈಗ ಅದೇ ನಿಂಗೆ ಏನಂಗ ಸೋಷಿಯಲ್ ಟಿವಿ ಅದೆಲ್ಲ ನೋಡಿಟ್ಟು ಕುಣ ಒಂದು ನಾ ಬುರುವೆ ಜನರಲ್ ಆಗಿ ಹೇಗೆ ನಂಗೆ ಟೀಚರ್ಸ್ ನಂಗೆ ನುಡ್ದೋ ಏದಾಚ್ ಮಾಡಿದೆ ಅಂದ್ಲೆ ಹಿ ವಿಲ್ ಗೋ ಟು ಟೂ ಡಿಸಿಷನ್ಸ್, ಒಂದು ಟು ಪನಿಷ್ ಹಿಮ್ಸೆಲ್ಫ್ ಆರ್ ಟು ಪನಿಷ್ ಯು. ಈಗ ನಿಂಗೆ ನೋಡಿದ್ವಿ ಫಾರಿನ್ ಕಂಟ್ರೀಸ್ನೆಲ್ಲ ಜಸ್ಟ್ ಲೈಕ್ ದಟ್ ಟೀಚರ್ಸ್ ಶೂಟ್ ಮಾಡಿ ತಳ್ಳಿಯಾರ ಅದನ್ನು ಕುನು ಅರ್ದಾರ ಅವಕ್ಕೆ ಅದನ್ನು ನೋಡ್ಯಾರ. ಅದೇ ಟೈಮ್ನ ಸೆಲ್ಫ್ ಪನಿಷ್ಮೆಂಟ್. ಈಗ ಬುರುವ ನುಡಿದು ನೋಡಿ ನಂಗೆ ಒಂದು ಕುನ್ನು ಕುಣುವೆ ನಾ ಇಲ್ಲ ಒಯ್ಪ್ನ ನಾ ಮನೆ ಬಿಟ್ಟು ಒಯ್ಪ್ನ ನಾ ಹೋಗಿ ಸೂಸೈಡ್ ಮಾಡಿ ಅಂತಂದ್ರೆ ಜನರಲ್ಲ ಜಸ್ಟ್ ಲೈಕ್ ದಟ್ ಹೇಗ್ಯಾರ ಹೇಗಿಟ್ಟು ಅವಕ್ಕೆ ಒಯ್ಪ್ಟಾರ ಅವಕ್ಕ ಅದು ಒಂದು ಕೂಟಿ ಬಂದು ಸೂಸೈಡಲ್ ಥಾಟ್ ಅಂದು ಹೊರ ಸೆತ್ತಿ ಬಪ್ಪುದಾಗ ಆಸ ಕೌನ್ಸಿಲಿಂಗ್ ಕೊಟ್ಟಾರ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್. ಇನ್ನು ಅಪ್ಪರ ಇದು ಬಂದು ಆಂಟಿ ಡಿಪ್ರೆಷನ್ ಟ್ಯಾಬ್ಲೆಟ್ಸ್ ಎಂಬುದು ನಂಗೆ ಸೊಸೈಟಿ ಕುಣ್ಣು ಕುಣ್ಣು ಕೊಟ್ಟಾರ. ಸೊ ಅಗೇನ್ ಇದೆಲ್ಲ ಬಂದು ಸೈಕಲಾಜಿಕಲಿ ಭಯಂಕರ ನೋಟ್ ಮಾಡೋ ಒಂದು ವಿಷಯ. ಟೀಚರ್ಸ್ ಬಂದು ಉಣ್ಮೆಯಾವೇ ಇಟ್ಸ್ ಅ ನೋಬಲ್ ಪ್ರೊಫೆಷನ್. ಅವಕ್ಕೆ ಕೈನತ್ತ ಒಂದು ಕೂಸ್ ಫುಲ್ಲ ಕನ್ವರ್ಟ್ ಆಗೋದು ಅವಕ್ಕೆ ಕೈನತ್ತ ಆಡ್ದೆ. ಏನು ಈಗಿನ ಟಿಪ್ಸ್ ಏನಂದ್ರೆ ಅವಕ್ಕೆ ಅವಕ್ಕೆ ಕುನವಿಯ ಇಮೋಷ್ನಲ್ ಡಿಸ್ಟರ್ಬ್ ಮಾಡಾದೆ ಕರೆಕ್ಟ್ ಮಾಡಿವಿ. ಅದಾವ್ದು ಅವಕ್ಕೆ ನೆಗೆಟಿವಿಟಿಯ ಹೇಗೆ ತೋರಿಸೋದು ಇನ್ಫೀರಿಯರ್ ಪಾಯಿಂಟ್ಸ್ ಎದಾಚೆ ಒಂದು ವರ್ಡ್ ಯೂಸ್ ಮಾಡಿ ಅಬ್ಯೂಸ್ ಮಾಡೋದು ಇದೆಲ್ಲ ಮಾಡಿದಿಂದಲೇ ಅಮ್ಮ ಇಮೋಷ್ನಲ್ ಡಿಸ್ಟರ್ಬ್ ಆಯ್ಬಿಟ್ಟ ಅಂದಲೇ ಅಮ್ಮನಲ್ಲಿ ಈಗ ಹೊರ ಸಿದ್ಧಿ ಬಪ್ಪು ನಂಗೆ ಅಪ್ಪರ ಕಷ್ಟ. ಜನರಲ್ಲೇ ಹೇಗೋ ಈಗಿನ ಪೇರೆಂಟ್ಸ್ಗೆ ಹೇಗೋ ಒಂದಿದ್ದು ಸ್ಕೂಲ್ದಾಗೆ ಹೆಂಗೆ ಪೇರೆಂಟ್ಸ್ ಇದ್ದೀನಿಯೋ ಮನೆಯೋಗೆ ನಿಂಗೆ ಟೀಚರ ಇರುವಿ ಅಂತಂದು ನಾ ಹೇಗೋ ಈಗಿನ ಅದಾವ್ದು ಪೇರೆಂಟ್ಸ್ ಮಾಕೆ ಹೆಂಗೆ ಲವಬಲ್ ಇದ್ದೀನಿಯೋ ಮನೆಗೆ ಬಪ್ಪನ ಸಿಟಿ ಸ್ಟ್ರಿಕ್ಟಾ ಈ ಸೋಷಿಯಲ್ ಮೀಡಿಯಾ ಇದೆಲ್ಲ ಅಂತ ನಿಂಗೆ ಟೀಚರ ಇರುವೆ. ಸೊ ನಂಗೆ ಎರಡ ಸೇದುತ್ತ ಕುಣವಿಯ ಹೆಲ್ಪ್ ಮಾಡಿ ಹೊರ ಸೆತ್ತಿ ಬಪ್ಪುದು ಅದೊಂದು. ಸೊ ಖಂಡಿತ ಅದು ನಿಮಗೆ ಒಂದು ಟೀಚರ್ಸ್ ಬಂದು ಅವ್ಕೆ ಉತ್ತಮಕ್ಕೆ ಒಂದು ಪ್ಯಾರೆಂಟ್ ಆಗಿಬಹುದು ಒಂದು ಅವಶ್ಯ ಏನಾಗ್ತದೆ ಇದೆ. ಯಾಕಂದ್ರೆ ನಿಮ್ಮ ಕುಣ ಬಂದು ಅಪ್ಪರ ಇಮೋಷನಲ್ ಡಿಸ್ಟರ್ಬೆನ್ಸ್ ನರಿಯ ಯಾಕಂದ್ರೆ ನಂಗೆ ನಂಗೆ ವರ್ಕ್ ಇನ್ನೊಂದು ಟೀಚರ್ಸ್ ಒಂದು ಕೂಡ ಒಂದು ಪ್ರೆಷರ್ ಟಾರ್ಗೆಟ್ ಪಾಪ ಅವಕ್ಕೂ ನಂಗೆ ಒಂದು ಮೆಷಿನ್ ಕಡೆ ಅವಕ್ಕೂ ಹ್ಯೂಮನ್ ಬೀಯಿಂಗ್ ಅವಕ್ಕೂ ಒಂದು ನಂಗೆ ಎಮೋಷನಲ್ ಡಿಸ್ಟರ್ಬೆನ್ಸ್ ಅವಕ್ಕಟ್ಟಂಗೆ ಎಲ್ಲ ಎಲ್ಲ ಹ್ಯೂಮನ್ ಬೀಯಿಂಗ್ಸ್ ಇಟ್ಟಂಗೆ ಇವಕ್ಕೂ ವರ್ಕ್ ಲೋಡ್ ಅವಕ್ಕಾನು ಒಂದು ಟಾರ್ಗೆಟ್ ಇಡ್ದೆ ಕುಣವಿ ಇತ್ತ ಖಂಡಿಪ ಅವಕ್ಕೆ ಈಸ್ ಮಾರ್ಕ್ ಈಸಿ ಆಗ್ಬೋದು ಅವಕ್ಕೆ ಇತ್ತು ಒಂದು ಒಂದು ಇಂಪ್ರೂವ್ಮೆಂಟ್ ಅವಕ್ಕೆ ಇಲ್ಲದಲ್ಲಿ ಡಿಮ್ಯಾಂಡ್ ಡಿಮ್ಯಾಂಡ್. ಸೊ ಅವಕ್ಕರ ಒಂದೊಂದು ಸ್ಟೇಜ್ ಯಾಕಂದ್ರೆ ಅವಕ್ಕೆ ಒಂದು ಕುಣವಿ ಪ್ರಿಪೇರ್ ಮಾಡಿದ್ರೆ ಒಂದು ಕ್ಲಾಸ್ ಆಡುವ ಎಲ್ಲ ಕುಣವಿಯು ಪ್ಲಸ್ ಒಬ್ಬ ಎಲ್ಲ ಕ್ಲಾಸ್ ಕುಣವಿಯು ಅವಕ್ಕೆ ಆಸೆ ಕಾನ್ಸಂಟ್ರೇಟ್ ಮಾಡೋದು. ನಂಗೆ ಪೊದುವಾಗೆ ಬಂದು ಒಂದು ನಂಗೆ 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 ಕುಣವೇ ಮನೆಯ ನಂಗೆ ಸಾಕೋದು ಬಂದು ನಂಗೆ ಅದನ್ನು ಒಂದು ವೇಳೆ ನಂಗೆ ಅದು ಸ್ವಲ್ಪ ಚೆಲ್ಲವ ಕುಣವೇ ಆಗ್ಬಿಟ್ಟು ನಂಗೆ ಕಷ್ಟಪಟ್ಟಿಸಿತ್ತು. ಆ ಎಡೆ ಬಂದು ಒಂದು ಒಂದು 30 or 40 ಸ್ಟೂಡೆಂಟ್ಸ್ ಇವಾಗ ಒಂದು ಕ್ಲಾಸ್ನ ಅವ್ರ ಎಲ್ಲವೂ ಬಂದು ನಂಗೆ ಇದಂಗೆ ಒಂದು ಕ್ಯಾರು ಮಾಡೋದು ಅದೇ ಮಕ್ಕಳು ಲಿಸನ್ ಮಾಡೋದು ನಂಗೆ ಅವ್ರ ಮೈಂಡ್ ಸೆಟ್ ಇತ್ತು ಬಪ್ಪುದು ತುಂಬುದು ಬಂದು ಒಂದು ಈಸಿಯಾನ ಟಾಸ್ಕ್. ಸೊ ಇಂದಿನ ಇದ್ದಾಗ ಆ ಟೀಚರ್ಸ್ ಪಡುವ ಒಂದು ಕಷ್ಟ ಆಡಿದೆ ನಂಗೆ ಅದನ್ನು ಬಂದು ನಂಗೆ ಇಂದಿನ ಜನ ಅದನ್ನು ಫೋಕಸ್ ಮಾಡಿದ್ರು ಕೂಡ ಅಲ್ಲಿಯೋ ಇಂದ ಬಂದು ಟೀಚರ್ಸ್ ಎತ್ತ ಮ್ಯಾನೇಜ್ ಮಾಡಿದ್ದಾರೆ. ನಿಂಗೆ ಇದು ಟೀಚರ್ಸ್ಗೆ ಇಟ್ಸ್ ಅ ವೆರಿ ಬಿಗ್ ಚಾಲೆಂಜ್ ತಾ ಸ್ಟ್ರೆಸ್. ನಾ ಅದು ಇಲ್ಲಿ ಬಂದ್ರೆ ಅದು ಇಟ್ಸ್ ಅ ಟ್ರಯಾಂಗಲ್ ಸ್ಟೂಡೆಂಟ್ ಸ್ಟ್ರೆಸ್ ಟೀಚರ್ಸ್ ಸ್ಟ್ರೆಸ್ ಪ್ಯಾರೆಂಟ್ಸ್ ಸ್ಟ್ರೆಸ್ ಈ ಮೂರಾವು ಸ್ಟ್ರೆಸ್ಡ್. ಸೊ ಈ ಮೂರಾವು ಸ್ಟ್ರೆಸ್ಡ್ ಎಂಬನೆ ವೆರಿ ಬಿಗ್ ಚಾಲೆಂಜಿಂಗ್ ಫಾರ್ ಎವ್ರಿಬಡಿ. ಟೀಚರ್ಸ್ ಬಂದು ಸಿಲೆಬಸ್ ಮುಡಿಸೋದು ಒಂದೊಂದು ಕುನವಿಯೋ ಡಿಫ್ರೆಂಟ್ ಆಗಿದ್ದಾರೆ. ಎವ್ರಿಬಡಿ ಸ್ಲೋ ಲರ್ನರ್ಸ್ ಇದ್ದಾರೆ ಮಾಡ್ರೇಟ್ ಲರ್ನರ್ಸ್ ಫಾಸ್ಟ್ ಲರ್ನರ್ಸ್. ಅಲ್ಲಿ ನಂಗೆ ಟೀಚಿಂಗ್ ಬಂದು ಒಂದೇ ಮಾತಾಡ್ದೆ ಆಗ ಸ್ಲೋ ಲರ್ನರ್ಸ್ ಎತ್ತ ಕಾನ್ಸಂಟ್ರೇಟ್ ಮಾಡೋದು ಮಾಡ್ರೇಟ್ ಲರ್ನರ್ಸ್ ಎತ್ತ ಕಾನ್ಸಂಟ್ರೇಟ್ ಮಾಡೋದು ಹೈ ಲರ್ನರ್ಸ್ ಎತ್ತ ಕಾನ್ಸಂಟ್ರೇಟ್ ಮಾಡೋದು ಒಂದು ಆ ಟೀಚರ್ ಅರದಲತ್ತ ಶಿ ಕ್ಯಾನ್ ಮ್ಯಾನೇಜ್. ರೋಲರ್ ಕೋಸ್ಟರ್ದು ಹೋದಂಗೆ ಅವಕ್ಕೆ ಡ್ಯೂಟಿ ಈಗ ನಿಂಗೆ ಇದಂಗೆ ನುಡಿವೂ ಕೊಡೋದು ಹೇಗ್ಯೂ ಕೊಡೋದು ರಿಸಲ್ಟು ತೋರಿಸೋದು ಇಮೋಷ್ನಲ್ ಅವು ಡಿಸ್ಟರ್ಬ್ ಮಾಡೋಕೂಡೋದು ಮುನ್ನೆ ಟೀಚರ್ ಹ್ಯಾಸ್ ಟು ಟ್ರೈನ್ ಹರ್ ಸೆಲ್ಫ್ ಇನ್ ದಟ್ ವೇ. ಸೊ ಇಟ್ ಇಸ್ ಅ ವೆರಿ ಬಿಗ್ ಚಾಲೆಂಜಿಂಗ್ ಫಾರ್ ಟೀಚರ್ಸ್. ಸೊ ಟೀಚರ್ಸ್ ಏನು ಮಾಡೋದು ಅಂತಂದ್ರೆ ಲಾಟ್ಸ್ ಆಫ್ ಅವಕ್ಕೆ ಅವಕ್ಕೆ ಅಪ್ಡೇಟ್ ಮಾಡಿದೇ ಇರ್ಬೋದು ಅಪ್ಡೇಟ್ ಅಂದೇ ಇಲ್ಲ ಯಾತೇನು ನೋಡಿದ್ರೆ ಮಾರಲ್ ಸ್ಟಡೀಸ್ ಅದೆಲ್ಲವೇ ಒಂದು 2 minutes ಡೈಲಿ ವ್ಯಾಲ್ಯೂಡ್ ಸೇತಿ ಏನೇ ಬಂದಲ್ಲ ಕುಣವ ಕೇತಾರ ದೇ ಆರ್ ಆಲ್ ಗುಡ್. ಉಣ್ಮೆಯಾವೇ ಕುಣವ ಒಂದು ಇನ್ನೊಸೆಂಟ್ ಮೈಂಡ್ ತನ ಆ ಮೈಂಡ್ ಗೋಸ್ ನಂಗೆ ಏನು ಬೇಕು ಇಂಜೆಕ್ಟ್ ಮಾಡಾಕು ಆ ಇಂಜೆಕ್ಟ್ ಮಾಡೋ ವಿಧ ಎತ್ತೆ ಎಂಬುದು ಟೀಚರ್ಸ್ ಹ್ಯಾವ್ ಟು ಟ್ರೈನ್ ದೆಮ್ ಸೆಲ್ಫ್. ಈಗ ಇದನ್ನು ಬಂದು ಟೀಚರ್ಸ್ ಈಸ್ ಇದನ್ನು ಬಂದು ಪೇರೆಂಟ್ಸು ಬಂದು ಅಂಡರ್ಸ್ಟ್ಯಾಂಡ್ ಮಾಡ್ಯಾರ್ವಾ ಇಲ್ಲ ಬಂದು ಅವಕ್ಕೆ ಅಂಡರ್ಸ್ಟ್ಯಾಂಡ್ ಮಾಡಲಿ ಎತ್ತ ಒಳ್ಳೆ ಹೇಳು ಒಳ್ಳಂಗಟ್ರ ಯಾಕಂದ್ರೆ ಒಂದು ಕೂಸು ಒಳ್ಳಂಗೆ ಮಾರ್ಕ್ ಈಸಲ್ಲ ಎತ್ತಿದೊಡನೆ ಏಕ ಅದನ್ನು ಟೀಚರ್ ಅದೇ ಟಕ್ನ ತಪ್ಪ ಟೀಚರ್ ಮೇಲೆ ಕಂಡುಹಿಡ್ಬೋದು ಕೂಡ ಇಂದು ಪೇರೆಂಟ್ಸು ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡಿ ಅವಕ್ಕರು ಉಳಿತು ಮಾಡಿ ಅಂತ ಟ್ರೈ ಮಾಡ್ಯಾರ. ಇನ್ನೂ ಬಂದು ಇವ್ರ ಅಂದ ಏನೋ ಮಾಡೋದು ಯಾಕಂದ್ರೆ ಈಗ ತಪ್ಪು ಬಂದು ನಂಗೆ ಸೈಡ್ನೂ ಒಂದು ಕುಣ್ಣ ಒಂದು ತಪ್ಪು ಆಡದೆ ಎಂಬುದನ್ನು ಅವಕ್ಕರು ಅಂಡರ್ಸ್ಟ್ಯಾಂಡ್ ಮಾಡಿ
ಒಂದು ಟೀಚರ್ಸು ಅವಕರು ಒಂದು ಏನಂದ್ರೆ ಒಂದು ಟೀಚರ್ಸ್ ಒಂದು ಮೋಟಿವೇಶನ್ ತೆಗೆಪಟ್ರೆ ಅದು ಖಂಡಿತ ಒಂದು ಪ್ಯಾರೆಂಟ್ ಇಲ್ಲದ ಬೇರೆದವ್ರ ದೊಡ್ಡ ಒಂದು ಮೋಟಿವೇಶನು ಒಂದು ಪ್ಯಾರೆಂಟ್ ಟೀಚರ್ಸ್ ಹೋಯಿ ನಿನ್ನ ತ ಮಿಸ್ ಕೂಸ ಅಪ್ಪರು ಇಡ್ತಾರಣ್ಣ ಇಡ್ತಾರಣ್ಣ ಅಂತ ತಾಂಡಿ ನೀ ಈ ಕುಟುಂಬದಲ್ಲ ತ ಮಾಡಣ ಅತ್ತಮ್ಮನೆ ಏಸು ಒಂದು ಸಂತೋಷ ಬಂದರು ಅತ್ತಮ್ಮಕ್ಕೆ ಒಂದು ಸಿಲ ವಿಷಯ ಎಲ್ಲ ಟೀಚರ್ಸ್ ಮೋಟಿವೇಟ್ ಮಾಡಲ್ಲ ಇನ್ನೂ ಪ್ಯಾರೆಂಟ್ಸ್ ಅತ್ತಮ್ಮಕ್ಕೆ ಮಾಡಬೇಕು ಟೀಚರ್ಸ್ ಒಂದು ಮೋಟಿವೇಶನ್ ಇಟ್ಟರೆ ಅದೇ ಮಕ್ಕೆ ಒಂದು ಟೀಚರ್ಸ್ನ ಒಂದು ಕಮ್ಯುನಿಕೇಷನ್ ಲೆವೆಲ್ ಪ್ಯಾರೆಂಟ್ಸ್ ಕೂಡ ಯಾಕಂದ್ರೆ ಕುಣವಿ ಏನು ಮಾಡ್ಯಾರ ಅತ್ತೇನೆ ಅತ್ತಮ್ಮಕ್ಕೆ ಇವಕ್ಕೆ ಒಂದು ಪ್ಯಾರೆಂಟ್ ಟೀಚರ್ ರಿಲೇಷನ್ಶಿಪ್ ಏಳು ಒಳ್ಳಂಗಟ್ಲ ಕುಣವಾಗಿ ಯೂಸ್ಫುಲ್ ಆಗ್ತದೆ ಇಲ್ಲ ಪ್ಯಾರೆಂಟ್ ಟೀಚರ್ಸ್ ರಿಲೇಷನ್ಶಿಪ್ ಅಪ್ಪರ್ ಇಂಪಾರ್ಟೆಂಟ್ ನಿಮಗೆ ಇದಂಗೆ ಎರಡು ಕೈ ಸೇರಿದ್ಲತ್ತ ಅವಕ್ಕೆ ಡೆವಲಪ್ಮೆಂಟ್ ಎತ್ತಿನ ಬಪ್ಪದ ಮಾಡಿದ್ರೆ ಅಲ್ಲ ಈಗಿನ ಟ್ರೆಂಡ್ದಾಗೆ ಪೇರೆಂಟ್ಸ್ ಎಲ್ಲ ಒಂದು ಮಾಕೆ ಆಲ್ ಆರ್ ಎಜುಕೇಟೆಡ್ ಸೊ ಅವಕ್ಕವೇ ಅವಕ್ಕೆ ಕುಣವಿ ಅನಲೈಸ್ ಮಾಡ್ಯಾರ ಆಕ್ಸೆಪ್ಟ್ ಮಾಡ್ಯಾರ ಆ್ಯಂಡ್ ಈಗ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ನೆಲ್ಲ ಒಬ್ಬೊಬ್ಬನ ಟೈಮ್ ಸ್ಪೆಂಡ್ ಮಾಡಿ ನೋಡ್ಯಾರ ಈಗೆಲ್ಲ ಅವಕ್ಕೆ ಬಂದು ಅಲ್ಲಿ ಎಲ್ಲಿ ಏನು ಇದು ಮಾಡ್ಯಾರ ಅಂತಂದಲ್ಲ ನಿಂಗೆ ಇದು ಒಂದು ವಿಷಯ ಬಂದಿತ್ತು ಅಂಡರ್ಸ್ಟ್ಯಾಂಡಿಂಗ್ ದೇಯರ್ ಓನ್ ಚೈಲ್ಡ್ ತನ್ನ ಕೂಸು ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡೋದು ಈಗ ನಿರಯ ಪ್ರಾಬ್ಲಮ್ಸ್ ಬಂದ್ರೆ ಡಿಸ್ಲೆಕ್ಸಿಯಾ ಆಡ್ದೆ ಆಟಿಸಮ್ ಆಡ್ದೆ ಅಲ್ಲ ಏಸಕ್ಕೆ ಪೇರೆಂಟ್ಸ್ ಅದನ್ನು ಅಕ್ಸೆಪ್ಟ್ ಮಾಡಿ ಈಗ ನಂಗೆ ಹೇಗೋನೆ ಆಸ್ ಅನ್ ಎಜುಕೇಶನಲಿಸ್ಟ್ ನಂಗೆ ಬಂದು ಟೀಚರ್ ಇದ್ದದ್ದು ತಾಂಡಿ ಈಗ ಡಾಕ್ಟರ್ಸ್ ಲೆವೆಲ್ಗೆ ಸೇತಿ ನಂಗೆ ಮೂವ್ ಆಗಿದ ಈಗ ಮೋಸ್ಟ್ ಆಫ್ ದ ಟೈಮ್ ಬಂದು ಈಗ ನೆಲ ಇತ್ತಲ್ಲ ಮೋಸ್ಟ್ ಆಫ್ ದ ಟೈಮ್ ಕೌನ್ಸಿಲಿಂಗ್ ಸೆಷನ್ ದೋಗ್ದ ನಂಗೆ ಇದ್ದ ಸೊ ಅತ್ತಮ್ಮ ಎಲ್ಲ ಟೀಚರ್ಸು ಮ್ಯಾಮ್ ಇಮ್ಮನ ಆ್ಯಟಿಟ್ಯೂಡ್ ಸರಿ ಇಲ್ಲ ನಾ ಸಿಜ್ಜಮ್ಮ ಕೌನ್ಸಿಲಿಂಗ್ ಕೊಟ್ಟನೆ ಸೊ ಟೀಚರ್ ಈಸ್ ಪ್ಲೇಯಿಂಗ್ ಅ ರೋಲ್ ಆಫ್ ಅ ಪ್ಯಾರೆಂಟ್ ಡಾಕ್ಟರ್ ಕೌನ್ಸಿಲರ್ ಟೀಚರ್ ಎಲ್ಲ ತಾಂಡಿ ತಮ್ಮಕ್ಕಿದ್ದಾರೆ ಈಗ ಪೇರೆಂಟ್ಸ್ ಬಂದ್ಬಿಟ್ಟು ಸ್ವಲ್ಪ ಟೈಮ್ ಈಗ ಒಂದು ಕೂಸಾಲು ಓದೋದು ಮುಡಿಲ್ಲ ಅಂದ್ಲೆ ಎಲ್ಲವೇ ಫಸ್ಟ್ ರ್ಯಾಂಕ್ ಇಸೋದು ಅಂತಂದ್ಲೆ ಅದು ನಡೆಯ ಸೊ ಅಂಡರ್ಸ್ಟ್ಯಾಂಡ್ ಯುವರ್ ಚೈಲ್ಡ್ ಆ್ಯಂಡ್ ಅಕ್ಸೆಪ್ಟ್ ವಾಟ್ ಟೀಚರ್ ಇಸ್ ಟೆಲಿಂಗ್ ಈಗ ಇದು ಬಪ್ಪದಿಲ್ಲ ಸರ್ ಅಂತಂದ್ಲೆ ಇಮಿಡಿಯೇಟ್ ಅದು ಆರಲ್ಲಿ ಅವಕ್ಕೆ ಗುಣೋಪತಿ ಹೇಗಿಲ್ಲ ಅವಕ್ಕೆ ಅಕ್ಸೆಪ್ಟ್ ಮಾಡ್ರಿ ಏನಂದ್ರೆ ಎನ್ನ ಕುಸ್ಪತಿ ನಾರದೆ ಮನೆಯೋಗಿ ಓದಿಂತವ ಇಲ್ಲಿ ಯಾಕಿತ್ತೆ ತಂಬಾಕು ಇದ್ದಾರೆ ಅಮೇದಿಯ ಕುಳಿದು ಸರಿ ಮ್ಯಾಮ್ ನಂಗೆ ಎರಡ ಸೇದು ನಮಗೆ ಹೆಲ್ಪ್ ಮಾಡುವ ಏನು ಮಾಡೋ ಅಂದು ಹೇಗೆ ಇಂದ ಕೇಪ ಪೇರೆಂಟ್ಸು ಇದ್ದಾರೆ ಈಗ ಬಂದು ಸ್ವಲ್ಪ ಈ ಐ ಕ್ಯೂ ಅಥವಾ ಇದೆಲ್ಲ ಒಂದು ಕಾಯ್ ಟರ್ಮ್ಸ್ ಆಡೋಣ ದೇರ್ ಓಕೆ ಪೇರೆಂಟ್ಸ್ ಆರ್ ಓಕೆ ವಿತ್ ಅಸ್ ಇನ್ನೂ ಸ್ವಲ್ಪ ಅವೇರ್ನೆಸ್ ಈಗ ಪ್ಲೇನ್ಸ್ ಎಲ್ಲ ನೋಡ್ದಿಂದಲ್ಲ ಒಂದಕ್ಕೂ ಸ್ವಲ್ಪ ಡಲ್ಲ ಇದ್ಲಿಯೇ ಟೀಚರ್ ಅಲ್ಲಿ ಸ್ಕೂಲ್ನವೇ ಪುಟ್ ತೆಮ್ ಟು ಐ ಕ್ಯೂ ಟೆಸ್ಟ್ ಅಂದ ಹೇಗ್ಯಾರ ಅಲ್ಲಿ ಐ ಕ್ಯೂ ಲೆವೆಲ್ ಕಮ್ಮಿ ನೋಡೋಣ ಪೇರೆಂಟ್ಸ್ ಆರ್ ಅಕ್ಸೆಪ್ಟಿಂಗ್ ಆಕ್ಚುಲಿ ಕುಣವಿ ಅತ್ತಮ್ಮ ಕ್ಯೂ ಒಯ್ ಟೆಸ್ಟ್ ಇತ್ತು ಆಗ ಏನಂದ್ಲೆ ಕುಣವಿಗೆ ಏನು ತೊಗೊಂಡ್ರೆ ನನಗೆ ಏದೋ ಡಿಸೀಸ್ ಆಡದೆ ಸಮಥಿಂಗ್ ಇಸ್ ರಾಂಗ್ ವಿತ್ ಮೀ ಎಂಬುದು ಅದು ಇನ್ನೂ ನೆಗೆಟಿವಿಟಿ ಅದು ಪೇರೆಂಟ್ಸ್ ಏನು ಮಾಡೋದಂದ್ಲೆ ಎನ್ನ ಕೂಸಿಗೆ ಏನು ಬಪ್ಪದಿಲ್ಲ ಎನ್ನ ಕೂಸಿಗೆ ಏನು ಬಂದರ ಅದಂದಾಗಿ ಟೀಚರ್ಸ್ ಕೂಡ ಕಮ್ಯುನಿಕೇಟ್ ಮಾಡಿ ಅಮ್ಮನ ಹೆಲ್ಪ್ ಮಾಡಿಲ್ಲ ಎವ್ರಿ ಚೈಲ್ಡ್ ವಿಲ್ ಬಿ ಸಕ್ಸಸ್ಫುಲ್ ಸೊ ಅದೇ ಮಕ್ಕೆ ಇಂದು ಕುಣವೆ ಅದೊಂದು ಪ್ಯಾರೆಂಟು ಟೀಚರ್ಸು ಎತ್ತ ಒಂದು ರಿಲೇಷನ್ಶಿಪ್ ಆಡೋದು ಅದನ್ನ ಮೂಲೆ ಕುಣವೆ ಎತ್ತ ಪೈನ್ ಪಟ್ಟಾರಂದು ಇದೆ ಸೊ ನೇರಲೆ ಇಂದಿನ ನಿಗಚಿ ಅದು ಇವರೊಡೆ ನಿಂದು ನಿಗಚಿದಾಗ ಮಿಸಸ್ ಗಾಯತ್ರಿ ರಾಮನ್ ಅವಕ್ಕ ಕೂಡ ನಂಗೆ ಮಾತಾಡಿದ್ದೋ ಅವಕ್ಕ ನೋಡಿದಿಂದಲ್ಲ ಒಂದು ಎಜುಕೇಷನಿಸ್ಟ್ ಕಮ್ ಅವಕ್ಕೆ ಒಂದು ಲಾಯರ್ ಪ್ರಿನ್ಸಿಪಲ್ ಅವು ಇದ್ದಾರೆ ಯೂನಿಕ್ ಪಬ್ಲಿಕ್ ಸ್ಕೂಲ್ ಊಟಿಯ ಅವಕ್ಕ ಇಂದಿನ ಕುಣವೆಯ ಬಂದು ನಂಗೆ ಎತ್ತ ಉರುವಾಕೋದು ಅವಕ್ಕೆ ಬಂದು ಒಂದು ಸಾಫ್ಟ್ ಸ್ಕಿಲ್ ಒಂದು ಟ್ರೈನರ ಇದ್ದಾರೆ ನಿರಯ ಕೌನ್ಸಿಲಿಂಗ್ ಎಲ್ಲವೂ ಕೊಟ್ಟಿದ್ದಾರೆ ಸೊ ಅತ್ತಮ್ಮಕ್ಕೆ ಇಂದಿನ ಕುಣವೆ ಒಂದು ಪ್ಯಾರೆಂಟ್ ಒಂದು ಟ್ರಯಾಂಗಲ್ ಮಕ್ಕ ಒಂದು ಪ್ಯಾರೆಂಟ್ಸು ಒಂದು ಟೀಚರ್ಸು ಒಂದು ಎರಡ ಒಂದು ಸೇದಲ್ತ ಆ ಕೂಸ ಎತ್ತ ಒಂದು ಒಂದು ಸಕ್ಸಸ್ಫುಲ್ ಉರುವಾಕೋದು ಮಾಡಿದ್ರೆ ಅದನ್ನ ಎತ್ತೆತ್ತ ಮಾಕ ಮಾಡೋದು ಅತ್ತಮ್ಮಂಗೆ ನಿರಯ ಜೋಲಿ ನಂಗೆ ಇದ್ರು ಓಕೆ ಇದು ಒಂದೊಂದು ಜೋಲಿ ಕೂಡ ಇಂದಿನ ಜನ್ರೇಷನ್ಗೆ ಇಂದಿನ ಕುಣವೆ ಅವಕ್ಕರ ನಾಲೆಜ್ ಅನ್ನೋದು ಬೇರೆ ಅವಕ್ಕರ ಧೀರ ಅನ್ನೋದು ಬೇರೆ ಅವಕ್ಕೆ ಇದಂಗೆ ಇಂದ ಅವಕ್ಕೆ ಮುರುಕುದು ಸೇತಿ ಜಾಸ್ತಿ ಒಂದು ಕುಣ ವಿಷಯಲ್ಲಿಯೂ ಅಪ್ಪರ ಕೋಪ ಪಡೋದು ಅದೆಲ್ಲವೂ ನಂಗೆ ಬಂದು ಒಂದು ಮ್ಯಾನೇಜ್ ಮಾಡಿ ಅವಕ್ಕರ ಒಂದು ಒಳ್ಳೆಯ ಒಂದು ಕುಣವಿಯ ನಂಗೊಂದು ಅವಕ್ಕರ ಬಂದು ದೊಡ್ಡ ಒಂದು ಅಣಗಾರಣವು ಇಲ್ಲ ಒಂದು ತೆರಮಸಾಲಿಯು ತಾಂಡಿ ಒಂದು ಒಳ್ಳೆ ಮನುಷ್ಯರ ಉರುವಾಕೋದು ಅಪ್ಪರ ನಂಗೊಂದು ಕಡಿಮೆ ಆಡದಂದು ಎತ್ತ ಉರುವಾಕೋದು ಅನ್ನೋದ್ರ ಬಗ್ಗೆ ನಂಗೆ ಕೂಡ ಗಣನಂದಾರೆ ಅವ್ರಿಗೆ ತೊಡಂದು ಮಾತಾಡುವ ಸೊ ಮೇಡಮ್ ನಂಗೆ ಮುಂದಾಡು ಇದ್ದಾಗ ಬಂದು ಒಂದು ಪ್ಯಾರೆಂಟ್ ಹೇಳುವಾಗ ಬಂದು ಅವಕ್ಕರ ಒಂದು ಕಾಂಟ್ರಿಬ್ಯೂಷನ್ನು ಅವಕ್ಕರ ಒಂದು ಕೇರ್ ಇದಾಯ್ತು ಅಂದರೆ ಇಂದ ಕುಣ ಒಳ್ಳಂಗೆ ಬಂದಾರ ಅದು ಮಟ್ಟ ಇಲ್ಲದ ಒಂದು ಟೀಚರ್ಸು ಎಲ್ಲಾದರೂ ಒಂದು ಟೀಚರ್ ಏನಿದೆಯೋ ಅದು ಒಂದು ಅವಕ್ಕರ ಒಂದು ಸ್ಕೇಪ್ ಗೋಟ್ ಮಾಕೆ ಏನು ಇದೆಯೋ ಅವಕ್ಕರವೇ ಒಂದು ಯೂಸ್ ಮಾಡಿದಂಗೆ ಒಂದು ತಪ್ಪು ಇಲ್ಲದ ಅವಕ್ಕರೇ ಒಂದು ಕಾರಣ ಅಂದಂಗೆ ಅವಡನ್ನ ಅದು ಇಲ್ಲ ಅದು ಅವಕ್ಕೆ ಪಡೋ ಪಾಡೇನ ಅವಕ್ಕೆ ಇನ್ನೂ ಎತ್ತ ಮಾಡಲು ಒಳಂಗಟ್ರ ಅಂದ್ರೆ ನಂಗೆ ಗಣಂದು ಈಗ ಜನ್ರಲ್ ಆಗಬೇಕು ಅಂದ್ರೆ ನಂಗೆ ಎಲ್ಲದು ಈಗ ಒಂದು ಕುಣವೇ ಒಂದು ಬಪ್ಪನ ಅವಕ್ಕರ ಇಂಟ್ರೆಸ್ಟ್ ತೊಗೊಂಡಂಗೆ ಅವಕ್ಕರ ವಿರುಪ ತೊಗೊಂಡಂಗೆ ಇಂದು ಬಂದು ಓಪುದಾಗ ನಂಗೆ ಬಿಡೋದು ಏಳು ಇಂಪಾರ್ಟೆಂಟ್ ಯಾಕಂದ್ರೆ ಒಂದು ಸಾಧಾರಣ ಒಂದು ಫುಡ್ಡೇ ಅಲ್ಲಿಯೋ ಗಿಡತ ಫುಡ್ ತಿಂಬುದಿಗೋ ಕಂಪಲ್ಡ್ ಫುಡ್ ಎಂಬುದು ಒಂದು ಡಿಫ್ರೆನ್ಸ್ ಅದನ್ನ ನಂಗೆ ಎತ್ತೆ ತಿನ್ನೋ ಅದನ್ನು ಡೈಜೆಷನ್ ಇತ್ತಾರ ಅದನ್ನ ಏಸಾಗಿ ತಿನ್ನೋ ಅತ್ತಂಬುದೆಲ್ಲ ಆಡ್ದೆ ಸೊ ಫುಡ್ ಒಂದು ಪಪ್ಪನೆ ನಾಯಿ ಅಮ್ಮ ಲೈಫ್ ಲಾಂಗ್ ಬಂದು ಒಂದು ಒಂದು ಇದು ಕೊಡ್ತಾರೆ ನಂಗೆ ಬಂದು ಈಸ್ ಗೋಯಿಂಗ್ ಟು ಲಿವ್ ವಿತ್ ದಟ್ ಈಗ ನಂಗೆ ಒಬ್ಬ ಮ್ಯೂಸಿಕ್ ಇತ್ತು ನಮ್ಮ ಲೈಫ್ ಲಾಂಗ್ ಆ ಮ್ಯೂಸಿಕ್ ಇಡ್ತಾರೆ ಅಂದ್ರೆ
ಅದು ಕೂಡವೇ ಒಂದು ಫೋಟೋಗ್ರಾಫಿ ಅಲ್ಲ, ಇದನ್ನೆಲ್ಲ ನಂಗೆ ಒಂದು ಪ್ರೊಫೆಷನ್ ಎತ್ತದಿಲ್ಲ. ಸಿಲ್ಲರಿಗೆ ನಂಗೆ ಅದನ್ನು ಪತ್ತಿ ಅರಿಯಾದವ್ಕ ನೋಡಲೆ ಇದೆಲ್ಲ ಒಂದು ಪ್ರೊಫೆಷನ್ ಆಮ್ ನಿಂಗೆ ಅದನ್ನು ಅದಕ್ಕಾಗಿ ಅರ್ಧವ್ಕ. ಇನ್ನು ನಂಗೆ ನಿರಿಯ ಇಂದ ಮನೆ ಪೇರೆಂಟ್ಸ್ ಎಲ್ಲ ಕೂಡಿ ವೈಲ್ಡ್ ಲೈಫ್ ಚಾನೆಲ್ಸ್ ಎಲ್ಲ ನ್ಯಾಷನಲ್ ಜಿಯೋಗ್ರಫಿಕಲ್ ಚಾನೆಲ್ಸ್ ಎಲ್ಲ ನೋಡಿ ಆಗ ಅದಕ್ಕಾಗಿ ಒಂದು ಡೆಡಿಕೇಟ್ ಮಾಡಿ ಒಂದು ವೈಲ್ಡ್ ಅನಿಮಲ್ಸ್ ಕೊಡವೆ ಇಬ್ಬುದು ಅತ್ತಂದೆಲ್ಲ ಇಬ್ಬೈದು ನೋಡಲೆ ಇತ್ತಮಾಕ ಮನುಷ್ಯರೆಲ್ಲ ಏಕೆ ಇದ್ದಾರೆ ಅತ್ತಂಬುದು ಕ್ವೆಶ್ಚಿನ್ ಅಲ್ಲ, ಪರವಾಗಿಲ್ಲ ಇವಕ್ಕೆಲ್ಲ ಬಂದು ಮಾನಿಟ್ರಿ ಅದೊಂದು ಹಣ ಹಣ ಅಂದು ಹೋಗಾದೆ ಅವ್ರ ಮನಸ್ಸಿಗೆ ಏನೋ ಒಂದು ಸಂತೋಷ ಅಂತ ಓದಾರವೆ ಅದನ್ನು ಬಂದು ಅಪ್ರಿಷಿಯೇಟ್ ಮಾಡಬೇಕಾದ ಅಪ್ರ ಇಂಪಾರ್ಟೆಂಟ್. ಸೊ ಅತ್ತಮ್ಮಕ್ಕೆ ನಂಗೆ ಆಳು ಹೋಗೋದಲ್ಲಿ ಕುಣವೆ ಉಣ್ಮೇಲೆ ಏನೋ ಇಂಟ್ರೆಸ್ಟ್ ಬಿತ್ತಾರೆ ನಿಂಗೆ ಸಿಲ ಟೈಮ್ ಕೂಡ ಈ ಕುಣವೆ ಇಂಡಿಸಿಪ್ಲಿನ್ ಹಪ್ಪದಾಗ ಅವ್ರ ವಿರುಪ್ಪು ಇಲ್ಲದ ಯಾವುದಾದ ಒಂದು ಜೋಲಿ ಮಾಡೋದು ಕೂಡ ಕಾರಣ ಆಡಾಕು ಅಂತ ನಿಂಚೇರಿಯ. ಅದೇ ಮಕ್ಕೆ ಸಿಲ್ಲರ್ ಈ ಇಂಡಿಸಿಪ್ಲಿನ್ ಇತ್ತಂದಲ್ಲಿ ನೋಡಿದ್ರೆ ಆಮೇಲೆ ಆಸಕ್ತಾ ಅದು ಸ್ಟಡೀಸೇ ನೋಡಿದ್ರೆ ಎಲ್ಲಾಗವೇ ಸ್ಟಡೀಸ್ನ ಫಸ್ಟ್ ಮಾರ್ಕ್ ಇಸ್ತು ಮುಡಿಯ. ಈಗ ಸಿಲ ಎಡೆ ಆಮ ಸ್ಪೋರ್ಟ್ಸ್ ತಗೊಂಡ್ರ ಇಲ್ಲ ಏದೋ ಬೇರೆ ಒಂದು ಆಕ್ಟಿವಿಟಿ ಇದು ಆಮೇಲೆ ಮೈಂಡ್ ಅದ್ದುಗಟ್ರ ಅಲ್ಲ ಅದು ಸ್ಟಾಪ್ ಮಾಡಿ ಅದು ಬ್ಲಾಕ್ ಮಾಡಿ ಅದು ಒಂದು ಒಂದು ಅಫೆಕ್ಟ್ ಆದಂಗೆ ಇದೆಲ್ಲ ನಡೆದು. ಸೊ ಅತ್ತಮ್ಮ ಕೂಡ ಅವ್ರ ಫ್ರೀಡಮ್ ಅಂಬುದು ಕೂಡ ಹೇಳಿ ಈಗಿನ ಕುಣವೆ ಬಂದು ನೋಡಿದ್ರೆ ಭಯಂಕರ ಟ್ಯಾಲೆಂಟ್ ಅದು ನಂಗೆ ಅಕ್ಸೆಪ್ಟ್ ಮಾಡಿಯೇ ಆಗ್ಬೋದು. ಏಸಗಳವ ಅವಕ್ಕೆ ಸೋಷಿಯಲ್ ಮೀಡಿಯಾ ಸ್ಪಾಯ್ಲ್ ಮಾಡ್ರಂದ ಈಗಿನವೋ ಆಸೆಗಳಕ್ಕೆ ಅವಕ್ಕೆ ಭಯಂಕರ ಬ್ರಿಲಿಯಂಟ್ ಅವಕ್ಕೆ ಸ್ವಂತವ ಡಿಸಿಷನ್ ಎತ್ತೋಳವಾಗ ಅವಕ್ಕೆ ನಿರೀಯ ವಿಷಯ ಅದು ಎಲ್ಲ ಪೇರೆಂಟ್ಸ್ ಅಕ್ಸೆಪ್ಟ್ ಮಾಡ್ಯಾರ ಅಂತ ನೆನ್ಸಿನೆ. ನಂಗಾಲ ಒಂದು ಮಾಡೋದು ಮುಡಿಯೋದನ್ನ ಅವಕ್ಕೆ ಕ್ವಿಕ್ಕ ದೇ ಆರ್ ಡೂಯಿಂಗ್ ಇಟ್ ಅದನ್ನ ಎನ್ಕರೇಜ್ ಮಾಡಲಿ ಅವಕ್ಕೆ ಅದೊಗೆ ದೇ ವಿಲ್ ಬಿ ಹ್ಯಾಪಿ. ಇನ್ನೊಂದು ನೋಡಿದ್ರೆ ಎಲ್ಲಾಗವೇ ಒಂದೊಂದು ವಿರುಪ ಅಂತ ಅಡ್ದೆ ಒಂದೊಂದು ಇಂಟ್ರೆಸ್ಟ್ ಆ ಇಂಟ್ರೆಸ್ಟ್ ಟ್ಯಾಪ್ ಮಾಡೋಣ ಅವನ ಪವರ್ ಬಂದು ಜಾಸ್ತಿ ಯಾರ ಅದು ಬಂದು ಅಪ್ಪರ್ ಇಂಪಾರ್ಟೆಂಟ್. ಕುಣವಾಗ ಬಂದು ಅವಕ್ಕೆ ಇಂಟ್ರೆಸ್ಟ್ ಏನಾದೇವುದು ಪೇರೆಂಟ್ಸ್ ಫಸ್ಟ್ ಏನಾಗ್ಬೋದು ಅಂದ್ರೆ ಥೌಸಂಡ್ಸ್ ಆಫ್ ಪ್ರೊಫೆಷನ್ ನಡೆದ ನಂಗೆ ಆ ಪ್ರೊಫೆಷನ್ ಎಲ್ಲವೇ ಎಲ್ಲವೇ ಒಬ್ಬೊಬ್ಬ ವರ್ಕ್ ಮಾಡಿ ಅಂತ ಇದ್ದಾರೆ. ಪ್ರೊಫೆಷನ್ ಪ್ಯಾಷನ್ ಪ್ಯಾಷನ್ ಎಂಬುದು ಅವಕ್ಕೆ ಇಡುತ್ತದೋ ಪ್ರೊಫೆಷನ್ ಎಂಬುದು ಅಣಗಾಯಿ ನಂಗೆ ವರ್ಕ್ ಮಾಡೋದು. ಸೊ ಪ್ಯಾಷನ್ ಪ್ರೊಫೆಷನ್ ಕನ್ವರ್ಟ್ ಮಾಡಿ ಅವಕ್ಕೆ ಕೊಟ್ಟುಟ್ಟೆ ಅಂದ್ಲೆ ಅವಕ್ಕೆ ಮಾಕ ಸಕ್ಸಸ್ಫುಲ್ ದಾರಿವೇ ಇಲ್ಲ. ಈಗ ಒಂದು ರಿಸರ್ಚ್ದಾಗ ನೋಡಿದ್ರೆ ಖಂಡಿತ ಏನು ಕತ್ತದರಿ ಅದ್ರದಾಗ ದಾರುವೇ ಇಲ್ಲ, ಏ ಫೀಲ್ಡ್ದಾಗಿಯೂ ಇಲ್ಲ, ಎಲ್ಲವೇ ಅದನ್ನು ಮಾರಿ ದೋಸ್ ಜನ ವರ್ಕ್ ಮಾಡ್ಯಾರ ಅದನ್ನು ಕ್ವಿಟ್ ಮಾಡಿ ಅಮಗೇನು ಇಡ್ತತ್ತೋ ಅದಕ್ಕೆ ತಾವು ಓದಾರ. ಅದು ಈಗ ನಡೆದು ನೋಡೋ ಟ್ರೆಂಡ್ ಈಗ ರೀಸೆಂಟಾಗಿ ನೋಡೋ ಟ್ರೆಂಡ್ದಾಗ ನಾ ಇದು ತಾ ಕತ್ತದೆ ಅಲ್ಲ ನನಗೆ ದೀಪ ಇಲ್ಲ ನಾ ಬಂದುಬಿಟ್ಟೆ ತಂದೆಗಿ ಅದು ಈ ವಿಷಯದಾಗ ನಿರೆಯ ಅಟ್ಟಿಗೆ ತಿರುಗಿ ಬಂದಾರೆ. ಈಗ ಒಂದು ರೀಸೆಂಟ್ ಉದ್ಯೋಗ 80% ಇಂಜಿನಿಯರಿಂಗ್ ಫೀಲ್ಡ್ ಇಲ್ಲ ಇಲ್ಲ ಅವಾಗ ದಾರುವೇ ಇಂಜಿನಿಯರಿಂಗ್ ಫೀಲ್ಡ್ದಾಗೆ ಇಲ್ಲ. ಸೊ ಈಗಿನ ಕುಣವೆ ಬಂದು ಇನ್ನೂ ಅಪ್ಪರ ಡಿಫ್ರೆಂಟ್ ಇಂಟ್ರೆಸ್ಟ್ ಬಿತ್ತಾರೆ. ನಿಂಗೆ ಅವಾಗ ಸರ್ ದೋಸ್ತು ಜನ ಮಾತಾಡಿದಿಂದಲ್ಲ ಒಂದು ಇಂಟರ್ವ್ಯೂ ಎತ್ತಿ ನೋಡಿದಿಂದಲ್ಲ ಅವಕ್ಕೆ ಹೇಗೋದೆಲ್ಲ ನೋಡ ನಂಗೆ ಆಚರಿ ಬಟ್ರು ಇತ್ತಮಾಕೆಲ್ಲ ಅಡದಿಯ ಎಲ್ಲಿ ಅಡದೆ ಎಲ್ಲಿಗೆ ಹೋಪದು ಎಂಬುದಳವಾಗಿಟ್ಟ ಅವ್ನು ಅಪ್ಡೇಟ್ ಮಾಡಿ ಬಿತ್ತಾನೆ ಮಾತಾಡೋದಕ್ಕೆ ತಾ ನಂಗೆ ಟೈಮ್ ಸ್ಪೆಂಡ್ ಮಾಡೋದಿಲ್ಲ. ಸೊ ಪೇರೆಂಟ್ಸ್ ಏನು ಮಾಡೋದು ಪೇರೆಂಟ್ಸ್ ಟೀಚರ್ಸ್ ಬೋತ್ ಟೀಚರ್ಸೇ ಬಂದುಬಿಟ್ಟು ಈಗ ಒಬ್ಬ ಬಂದು ನಾ ಫುಟ್ಬಾಲರ್ ಆಪದೊಂದಿಲ್ಲ ಅದು ಆಪದ್ಗನ್ನು ರೂಟ್ ಏನಂಬುದು ನಾವು ಏಯ್ ಕೊಡೋದು ಸೈಮಲ್ಟೇನಿಯಸ್ಲಿ ಅಕಾಡೆಮಿಕ್ ಏಸಾಗಿ ಇಂಪಾರ್ಟೆಂಟ್ ಅಕಾಡೆಮಿಕ್ ಬಂದು ಒಂದು ಸಪೋರ್ಟಿಂಗ್ ಗೈಡೆನ್ಸ್. ಇನ್ನೊಂದೊಂದು ಭಯಂಕರವಾದ ಕ್ವೆಶನ್ ಏನಂದ್ರೆ ಈ ಅಕಾಡೆಮಿಕ್ ನಂಗೆ ಸ್ಟಡೀಸ್ ನಮಗೆ ಸ್ಕಿಲ್ ಓರಿಯೆಂಟೆಡ್ ಏಯ್ ಕೊಟ್ಟನವ ಅಂಬುದು ಒಂದು ಭಯಂಕರವಾದ ಒಂದು ಡೌಟ್. ಈಗ ಏಸಾಗ ಬಸ್ದಾಗ ಒಂದು ಟಿಕೆಟ್ ಈಸಿ ಯಾರ್ದಾರೆ ಚೇಂಜಸ್ ಕಡೆಗೆ ಹೋಗಿ ಚೇಂಜಸ್ ಈಸಿ. ನಾ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಸೇತಿ ಬಂತು ನೆಂಚಿನ ವಾಟ್ಸಪ್ನೆಲ್ಲ ನೋಡಿದ್ದಾರೆ ಒಂದು ಒಂದು ಅಗ್ರಿಕಲ್ಚರಿಸ್ಟ್ ನಾಲ್ಕು ಕುಣಿವು ಸ್ಕೂಲಕ್ಕೆ ಹೋಗಲ್ಲ ನಮ್ಮ ಬಂದು ನಾವಕ್ಕೆ ಏನು ಮನೆ ಇರಲಿ ಅತ್ತಂದೆ ಆಗ ಏಕೆ ಸ್ಕೂಲ್ಗೆ ನೀ ಕೇಗೋದಿಲ್ಲ ತಮ್ಮನೆ ನಮಗೆ ಲೈಫ್ಗೆ ಬೇಕಾದ್ರೆಲ್ಲ ನಾ ಈ ಕೊಟ್ಟಿದೆ ನಮ್ಮ ಕಡೆಗೋ ಎರದನೆ 100 rupees ಕೊಟ್ಟಲೆ ಚೇಂಜಿಸಿ ಚೇಂಜಿಸಿ ಯಾರದನೆ ಏನೇನೋ ಮಾಡೋದು ಅಂತ ಅರ್ದನೆ ಫೀಲ್ಡ್ದಾಗ ಎತ್ತ ವರ್ಕೌಟ್ ಮಾಡೋದು ಅಂತ ಅರ್ದನೆ ಮೇ ಹೇಗೂದ್ರೆ ಅಂತ ಅರ್ದನೆ ಇದು ತಾನೆ ಈಗ ಆ್ಯಕ್ಚುಲಿ ನೋಡಿ ಇದು ತಾನೆ ನಂಗೆ ಲೈಫ್ಗೆ ಬೇಕಾದದು ವೆರ್ ಆಸ್ ಎಜುಕೇಷನ್ ಇಸ್ ಜಸ್ಟ್ ಎ ಡಿಗ್ರಿ ಟು ಕಮ್ ಅಲಾಂಗ್. ಸೊ ಈಗಿನ ಕುಣವೆ ಅಪ್ಪರ ಟ್ಯಾಲೆಂಟೆಡ್ ಆಗಿದ್ದಾರೆ ಅವಕ್ಕೆ ಕೂಡ ಟೈಮ್ ಸ್ಪೆಂಡ್ ಮಾಡಿ ಅವಕ್ಕೆ ಕೂಡ ಕುಳಿದು ಅವಕ್ಕೆ ಇಂಟ್ರೆಸ್ಟ್ ಏನಂದಿತ್ತು ಆ ಇಂಟ್ರೆಸ್ಟ್ ಸಂಬಂಧಪಟ್ಟ ಕಾಲೇಜಸ್ ಎಲ್ಲಿ ಆಡದಿಂದೋ ಅವಕ್ಕೆ ಕರೆಕ್ಟಾಗಿ ಗೈಡ್ ಮಾಡಿಂದೋಲ್ಲ ಎಲ್ಲ ಕುಣವಿವೆ ಸಕ್ಸಸ್ಫುಲ್ ಹ್ಯಾಪಿ ಆಗಿದ್ದಾರೆ ಸಕ್ಸಸ್ಫುಲ್ ಎಂಬುದು ಬಿಡ ಸಂತೋಷವ ಇದ್ದಾರೆ ಅವಕ್ಕೆ ಸಕ್ಸಸ್ ಆಡನ್ ಜೊತೆ ಬಂದು ಒಂದು ಸಂತೋಷ ಇರ್ಬೋದು ಖಂಡಿತ. ಇಲ್ಲ ಸಬ್ಜೆಕ್ಟ್ಸ್ದಾಗಿ ಆಡದಲ್ಲ ನಂಗೆ ಈ ಕುಣವಿಯ ಕುಣ್ಣ ಕುಣಸರ್ ಹೋಯಿ 5 subjects ನಿನಗೆ ಏ ಸಬ್ಜೆಕ್ಟ್ ಇಡ್ತಾರ ಅಂದ್ಲೆ ದೇ ಹ್ಯಾವ್ ಅ ಪ್ರಿಫರೆನ್ಸ್ ನನಗೆ ಮ್ಯಾಥ್ಸ್ ತಾ ಮ್ಯಾಮ್ ಇಡ್ತಾರ ನನಗೆ ಸೈನ್ಸ್ ತಾ ಮ್ಯಾಮ್ ಇಡ್ತಾರ ಏಕಂದ್ರೆ ನನಗೆ ಅದು ಇಡುಪದೇ ಇಲ್ಲ ಆಗ ಅಲ್ಲಿವೇ ಅವಕ್ಕೆ ಆಪ್ಷನ್ ಸ್ಟಾರ್ಟ್ ಆಯ್ತು ಕುಣ್ಣದೊಂದವೇ ಅವಕ್ಕೆ ಆಪ್ಷನ್ ಸ್ಟಾರ್ಟ್ ಆಯ್ತು. ಸೊ ಎಲ್ಲ ಕುಣವಿಯೂ ಯುನೀಕ್ ಅವಕ್ಕೋಸ್ ಒಂದು ಇಂಟ್ರೆಸ್ಟ್ ಇಡದೆ ಅದನ್ನು ಟ್ಯಾಪ್ ಮಾಡಿ ಅವಕ್ಕೆ ಹೆಲ್ಪ್ ಮಾಡೋದು ನಂಗೆ ಕಡಿಮೆ ಆಸೆ. ಅದೇ ಮಕ್ಕೆ ಈ ಕುಣವೆಲ್ಲವ ನಂಗೆ ನೀಸ ಕತ್ತು ಇತ್ತು ಮಾಡಿ ತಾಪದೊಂದು ಈಗಿನ ಅಲ್ಲ ಕುಣವೆ ಬಂದು ಇತ್ತು ಮಾಡಿ ನೀವು ಒಂದು ಸರ್ವಿಸ್ ಮಾಡೋದು ಈ ಸೊಸೈಟಿಗೆ ತಿರುಗಿ ನೀ ಇದು ಮಾಡೋದು
ಈಗ ನಂಗೆ ಒಂದು ಸ್ಕೂಲ್ನ ಕತ್ತನೆ ಅಂದಲೆ, ಒಂದು ಗೌರ್ಮೆಂಟ್ ಸ್ಕೂಲ್ನ ಒಬ್ಬ ಕತ್ತನೆ ಅಂದಲೆ, ಆ ಗೌರ್ಮೆಂಟ್ ಬಂದು ತನ್ನ ಸೆಲವು ನರಿ ಐತಿ ತಡೆದ, ಇಲ್ಲ ಬೇರೆ ಫೀಸ್ ಕಟ್ಟಿ ಇದು ಮಾಡಲ ಕೂಡ ನರಿಯ ಬೆನಿಫಿಟ್ಸ್ ಬಂದು ಗೌರ್ಮೆಂಟ್ ನಂಗೆ ಯೂಸ್ ಮಾಡಿ, ನಂಗೆ ರೋಡ್ನ ಒಲಿಯೋ ಆ ಪಾದ ಇದು ಗೌರ್ಮೆಂಟ್, ನಂಗಾಗಿ ನರಿಯ ಸೊಲ್ಯೂ ಬಸ್ ಗೌರ್ಮೆಂಟ್ ಅಂದ್ರೆ ಸೊಸೈಟಿ, ಆ ಸೊಸೈಟಿಗೆ ನಂಗೂ ತಿರುಗಿ ಇದಾಗ ಮಾಡೋದು. ಈಗ ನಂಗೆ ಆನ್ಸಿಸ್ಟರ್ಸ್ ನಂಗೆ ಮುಂದಾಡಿದ ನಂಗೆ ಅಯ್ಯ ಆಯ್ತೇಕ ಅವಕ ಮಾಡಿ ಬೀತ ಉಳ್ಳಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಆಗಲಿ ಮನೆ ಆಗಲಿ ಇಲ್ಲ ವಾಡಿಕೆ ಮೊರೆ ಆಗಲಿ ಅದೆಲ್ಲ ಇಂದು ನಂಗೆ ವಾಣಿದು ನೀ ಬಂತ ನಂಗಿಂದ ಆರೋಗ್ಯವಿದ್ದು. ಆಗ ನಂಗೆ ಅಡತ ಜನ್ರೇಷನ್ಗೆ ನಂಗೆ ಏದೋ ಮಾಡಿಟ್ಟೋಪದು ಅತ್ತಂಬಂಗೆ ಅವೇರ್ನೆಸ್ ಬಂದು ಇಂದು ಸ್ವಲ್ಪ ಕಮ್ಮಿ ಆಟಂಗೆ ಒಂದು ಫೀಲಿಂಗ್ ಇಡ್ದೆ. ಅಲ್ಲ ಅದನ್ನು ಬಂದು ಈಗ ನಂಗೆ ನೀ ಒಳ್ಳಂಗೆ ಕತ್ತು ಒಳ್ಳಂಗೆ ಮಾರ್ಕಿಸಿ ನೀ ಸಕ್ಸಸ್ಫುಲ್ ಆಗಿರು ನಾನು ಹೇಗೂ ತಾಂಡಿ ನೀ ತಿರುಗಿ ಮಾಡೋದು ನೀ ನಂಗೆ ಮುಂದಾಡಿದ ಆ ಮಾರಲ್ ಎಜುಕೇಷನ್ ನೀ ಬಂದು ಒಂದು ಉಳ್ಳಿ ಅಮ್ಮನ ಇಬ್ಬೋದು ಉಳ್ಳಿ ಅಮ್ಮನ ಇಬ್ಬೋದು ಅಂಬುದು ಏನಂದ್ರೆ ನಾಲ್ಕಾಗ ಉಳ್ಳಿ ಅಮ್ಮನ ಉಳ್ಳಿ ಹೆಸರಿಸೋದು ನಾಲ್ಕು ಒಂದು ಮನಸ್ಸು ಮನಪೂರ್ವ ನಂಗೆ ಈಸಗಾಡುಮಿ ನಂಗೆ ತಿರುಗಿ ಕೊಡೋದು. ಯಾಕಂದ್ರೆ ನಂಗೆ ಒಂದು ಪೊದುವೇ ನಂಗೆ ಅದು ಇಲ್ಲ ನಂಗೆ ಒಂದು ಬಡುಗರೊಂದು ಎತ್ತಿಳಿಸಿತಿ ನಂಗೆ ಒಂದು ನಾಲ್ಕಾಗ ಅಣ್ಣ ಒಂದು ಇಟ್ಟು ಕಾಪಿ ಇದು ಕೊಟ್ಟು ಕೊಡೋದು ನಂಗೆ ಮನಿ ಏನು ನಡೆದಿದೆ ಅದನ್ನು ಬಂದು ಸುತ್ತಿ ಕೊಡೋದು ಅಂತ ನಂಗೆ ಒಂದು ಟ್ರೆಡಿಷ್ನಲ್ ಆಗಿ ಬಂದದ್ವಾ. ಅಲ್ಲಿ ಇಂದು ಮಾಡರ್ನ್ ಇದ್ದಾಗ ನೋಡಿದ್ರೆ ಅಟ್ಟಿದಾಗೆ ಮನೆ ಎಲ್ಲ ಕ್ಲೋಸ್ ಡೋರ್ಸ್ ಇಲ್ಲಿಯ ಎಂದು ಮನೆ ಅಡಿಯೇ ಬಂದು ಅದು ಒಂದು ಏತಂದ್ರೆ ಧಾರಾಳವ ಇಲ್ಲಿ ಮನೆ ಇಟ್ಟಾಗಲಿಲ್ಲ ಆ ಕಡೆ ಮನೆಗೆ ಹೋಗಿ ತಿನ್ಬಾ ಅತ್ತ ಮನೆಗೆ ಅಟ್ಟ ಇದು ತಾಂಡಿ ಇನ್ನೊಂದು ಸ್ವಲ್ಪ ಸೆಲ್ಫಿಶ್ ಆದಂಗೆ ಏನ ಪೊರುಳು ನಂಗೆ ತಿಂದು ಅತ್ತ ಮನೆಗೆ ಅದು ಏದೋ ಒಂದು ಲೈಫ್ ನಂಗೆ ಕಾಪಿ ಮಾಡಿಟ್ಟು ನಂಗೆ ಅದೇ ಅದೇ ಬಂದಂಗೆ ಹೇಳಿದೆ. ಸೊ ಅತ್ತ ಒಂದು ಅವೇರ್ನೆಸ್ ನಾ ತಿರುಗಿ ಅದಾವುದು ನಂಗೆ ನಾನು ಕೊಂಡ ಎಕ್ಸಾಂಪಲ್ ನಂಗೆ ಇದು ಐತೋ ತೊಡರ್ಂದು ಅವಾಗ ಬಂದು ಒಂದು ಸೊಸೈಟಿಗೆ ನಾ ತಿರುಗಿ ಮಾಡೋದು ಅತ್ತ ಒಂದು ಅವೇರ್ನೆಸ್ ಬಂದು ಅವಾಗ ಕ್ರಿಯೇಟ್ ಮಾಡಬೇಕಾದ್ರೆ ಈ ಹುಡುಗ ಅವಶ್ಯ ಹೇಳಿದ್ರು. ಅಂತ ನಾ ಫಸ್ಟೇ ಇದಂಗೆ ವ್ಯಾಲ್ಯೂ ಆ್ಯಡೆಡ್ ಎಜುಕೇಷನ್ ಕೊಟ್ಟುಂಡೇ ಬಪ್ಪದು ನಂಗೆ ಕಲ್ಚರ್ ಏನ ನಂಗೆ ಸೊಸೈಟಿ ಏನ ಅದಕ್ಕೆ ನಂಗೆ ಏನು ಮಾಡೋದು ಎಂಬುದು ಕುಣವ ಅರುವುದು. ನಿಂಗೆ ಇದಂಗೆ ಕ್ಲೋಸ್ ಡೋರ್ಸ್ ಬಂದು ಅದು ಅನ್ಎಂಪ್ಲಾಯಬಿಲಿಟಿ ಅದೌದು ನಂಗೆ ಎಂಪ್ಲಾಯಬಿಲಿಟಿ ಎಲ್ಲಿ ಹಿಡ್ದಿಯೋ ಅಲ್ಲಿ ತೇಡಿ ಓಪ ಕಟ್ಟಾಯ್ದು ಹೋಗುತ್ತೆ. ಈ ಕ್ಲೋಸ್ ಡೋರ್ಸ್ ಎಂಬ ಪಾಲಿಸಿ ಈಗ ಬಂದಿಡ್ದೆ ಅಲ್ಲ ಒಂದು ನಿಂಗೆ ಇದ್ದದ್ದು ಈಗ ಈಗಿನ ಜನ್ರೇಷನ್ ನೋಡಿಲ್ಲ ಈ ಯಂಗ್ಸ್ಟರ್ಸ್ ಈಗಿನ ನಾಟ್ ದ ಸ್ಟೂಡೆಂಟ್ಸ್ ಯಂಗ್ಸ್ಟರ್ಸ್ ನೋಡ್ದಿಂದ್ಲೆ ನಿರ್ಯ ಮಾಡಿದ್ದಾರೆ ಸೊಸೈಟಿಗೆ. ನಂಗೆ ಫೇಸ್ಬುಕ್ ಪೇಜಸ್ ದೊಗೆ ನೋಡ್ದೇನಲ್ಲ ಲಾಟ್ಸ್ ಆಫ್ ಕ್ಯಾಂಪ್ಸ್ ನಡ್ತಿದ್ದಾರೆ ಹೆಲ್ಪ್ ಮಾಡ್ಯಾರ ಯಂಗರ್ ಜನ್ರೇಷನ್ಗೆ ಇನ್ನೂ ಅಪ್ಪರವೇ ನಂಗೆ ಕಲ್ಚರ್ ಕಾಪ ತುಂಬ ವರ್ಚ ಬೇರೆ ಒಂದು ಅಡದೆಂದು ಪರ್ಸ್ನಲ್ ನಾ ಫೀಲ್ ಮಾಡ ಅದು ಬಂದು ಒಂದು ಹೆಲ್ತಿ ಇದು ತಾ. ಯಾಕಂದ್ರೆ ನಾಂಗ್ ಕಮ್ ಬ್ಯಾಕ್ ಅಂದೆ ಇಟ್ ಇಸ್ ಕಮಿಂಗ್ ಬ್ಯಾಕ್ ಒಂದು ನಡು ಒಂದು ಪೀರಿಯಡ್ ಅಟ್ಟತ್ತು ಎಲ್ಲವೇ ಈಗ ತಿರುಗಿ ಮೂವೀಸ್ ಅಂದ ಇರ್ತಲಿಯೋ. ಈಗ ಬಡಗ ಫೆಸ್ಟ್ ರೀಸೆಂಟ್ ನಡೆದದ್ದೋಗ್ಲಿ ಹಾಸಗ ಅಚೀವರ್ಸ್ ಇದ್ದಾರೆ ಹಾಸಗ ಫೀಲ್ಡ್ದೋಗಿದ್ದಾರೆ ಖಂಡಿತ ಕೊರಾಸ್ ಓಲತ್ತ ಅದ್ದೋಗ ಅಚೀವ್ ಅಪ್ಪದು ಮುಡಿದ್ರೆ ಅದರಿಂದ ಕ್ಲೋಸ್ ಡೋರ್ಸ್ ನಂಗೆ ಅಕ್ಸೆಪ್ಟ್ ಮಾಡಾಕು ಈಗ ಮೂವೀಸ್ ಇತ್ತಿಯಾರ ರೈಟರ್ಸ್ ಇದ್ದಾರೆ ಸೈಂಟಿಸ್ಟ್ ಇದ್ದಾರೆ. ಸೊ ಅವ್ಕೆ ಇಲ್ಲಿದ್ದು ಮೂವ್ ಅಪ್ಪದು ಒಳ್ಳೆ ವಿಷಯ. ಬಟ್ ಕುಣವಾಗ ಬಂದು ನಂಗೆ ಕಲ್ಚರೋಡ್ ಸೇತಿ ಏಯ್ ಕೊಟ್ಟುಂಡೇ ಬಪ್ಪದು ನಂಗೆ ದೊಗೆ ಫಸ್ಟ್ ನಾ ಹೇಗುವೆ ಈಗಿನ ಹಾಸ್ಪಿಟಾಲಿಟಿಗೆ ನಂಗೆ ಅಪ್ಪರ ಫೇಮಸ್ ಹುಟ್ಟೋ ಕುಣವೆ ಕುಣ್ಣದೊಂದು ನಂಗೆ ಏನಾಗಿಲ್ಲ ಒಯ್ ಕುಂಬಿಡ್ಸುಂಬುತ್ತ ಫಸ್ಟ್ ನಂಗೆ ಏಯ್ ಕೊಡುವ ವ್ಯಾಲ್ಯೂ ಅಲ್ಲಿದೆ ಸ್ಟಾರ್ಟ್ ಆಯ್ತಾ. ಸೊ ಆ ವ್ಯಾಲ್ಯೂ ಆ್ಯಡೆಡ್ ಎಜುಕೇಷನ್ ಅಪ್ಪರ್ ಇಂಪಾರ್ಟೆಂಟ್ ಆಗುತ್ತೆ ತಿರುಗಿ ಆ ಸೊಸೈಟಿಗೆ ಅಮ್ಮನಲ್ಲೇ ಕೊಡೋದಕ್ಕೆ ಮುಡಿದ್ರೆ ಅದು ನಂಗೆ ಕಲ್ಚರ್ ಬಂದು ವೆಲ್ ನೋನ್ ಫಾರ್ ಹಾಸ್ಪಿಟಾಲಿಟಿ. ನಂಗೆ ಎಲ್ಲಿಗೆ ಹೋಗಲಿ ಅದನ್ನ ಈಗ್ಯಾರ ಏ ಫೀಲ್ಡ್ ನಂಗೆ ಎಲ್ಲಿ ಹೋಗಿ ವರ್ಕ್ ಮಾಡಲಿಯೋ ಬಡಗಾಜ ಅವಕ್ಕೆ ಹೋಲ್ಡಿಂಗ್ ವರ್ಕ್ ಮಾಡ್ಯಾರ ಅವಕ್ಕೆ ಟ್ಯಾಲೆಂಟ್ ಇಡದೆ ಅದಂದ ಈಗ ನಂಗೆ ವ್ಯತ್ಯಾರ. ಸೊ ಅದು ಒಂದು ಪಾಸಿಟಿವ್ ನೋಟ್ ಫಾರ್ ಅಸ್. ಈಗ ನಂಗೆ ಮನೆ ಬುಕ್ ಕುಣುವಾಗ ನಂಗೆ ಅದನ್ನು ಖಂಡಿತ ಪಾಸ್ ಮಾಡಿಯೇ ಆಪದು ಟೀಚ್ ಮಾಡೋದು ನಂಗೆ ಕಲ್ಚರ್ ಎತ್ತೆಂಬುದನ್ನ ಆ ಕಟ್ಟಿನ ಸ್ಪೆಷಾಲಿಟೀಸ್ ಅಯ್ಯ ಎತ್ತಿಯ ಸ್ಟೋರೀಸ್ ಅದೆಲ್ಲ ಈಗ ಶೇರ್ ಮಾಡ್ಯಾರವ ಅಂಬುದು ಒಂದು ದೊಡ್ಡ ಕ್ವೆಶ್ಚಿನ. ನಂಗೆ ಸರ್ ಹೇಗಿದ್ದಾರೆ ನಂಗೆ ಅಯ್ಯನ ಪತಿ ಎಲ್ಲ ನಂಗೆಲ್ಲ ಹೇಗಿದ್ದಾರೆ ನಂಗೆ ಎತ್ತಿಯ ಪತಿ ಎಲ್ಲ ನಂಗೆ ಹೇಗಿದ್ದಾರೆ ಈಗ ಹೇಗ್ಯಾರ ಅಂಬುದು ಹೇಗ್ಯಾರವ ಅಂಬುದು ಒಂದು ಡೌಟ್ಫುಲ್ ನೋಟ್ ತಾ. ಶೇರ್ ಮಾಡೋದು ಎಲ್ಲವೇ ಖಂಡಿತ ಶೇರ್ ಮಾಡ್ಲತ್ತ ವ್ಯಾಲ್ಯೂ ಆ್ಯಡೆಡ್ ಇಸ್ ವೆರಿ ಇಂಪಾರ್ಟೆಂಟ್. ಸೊ ಮೇಡಮ್ ನಂಗೆ ಈ ಜಾಮ ನಿಂಗೆ ಪ್ರೆಷಿಯಸ್ ಟೈಮ ಗುಣಬೇಗಾಯೋ ಜನರಲ್ಲ ಪೇರೆಂಟ್ಸ್ ಆಗಿಯೋ ಒಳ್ಳೆ ಒಂದು ಕುಣವಿ ಎತ್ತು ಅವಕ್ಕೆ ಉರುವಾಪದು ಅದೆಲ್ಲ ಪೇರೆಂಟ್ಸು ಟೀಚರ್ಸು ಅವ್ರ ಕಾಂಟ್ರಿಬ್ಯೂಷನ್ ಎತ್ತೆ ತಮ್ಮ ಕಟ್ಲ ಒಳ್ಳಂಗೆ ಟ್ರಮ್ ವ್ಯೂಸ್ ನರಿಯ ಹೇಗಿದೆ ಕಡೆಸ್ಯ ನಿಂಗೆ ಬಂದು ನಿಂಗೆ ನಂಗೆ ಕ್ಲೋಸ್ ಮಾಡೋ ಟೈಮ್ ಆಯ್ತಾ. ಸೊ ಕಡೆಸ್ಯ ನಿಂಗೆ ಜನರಲ್ಲ ಒಂದು ಸ್ಟೂಡೆಂಟ್ಸ್ ಟೀಚರ್ಸ್ ಪೇರೆಂಟ್ಸ್ ಎಲ್ಲ ಗಾಯನ ಒಂದು ಪೊದುವಾನ ನಿಂಗೆ ಕಡೆಸ್ಯ ವಾಟ್ ವುಡ್ ಯು ಲೈಕ್ ಟು ಡೇ. ಕುರುವೆ ಎಂಬುದು ಒಂದು ಗಿಫ್ಟ್ ನಾ ಫಸ್ಟ್ ಹತ್ತ ಸ್ಟಾರ್ಟ್ ಮಾಡಿದೆ. ಅವಕ್ಕೆ ಮೋಲ್ಡ್ ಮಾಡೋ ಕಡಿಮೆ ಎಲ್ಲ ಪ್ಯಾರೆಂಟ್ಸ್ಗೂ ಟೀಚರ್ಸ್ಗೂ ಖಂಡಿತ ಆಡಿದೆ. ಅವಕ್ಕೆ ಅಂಡರ್ಸ್ಟ್ಯಾಂಡ್ ಮಾಡಿ ಅವಕ್ಕೆ ಕೋಡೆ ಇದ್ದಲ್ಲ ಖಂಡಿತ ಅವಕ್ಕೆ ಲೈಫ್ ಬಂದು ಒಂದು ಗಿಫ್ಟೆಡ್ ಲೈಫ ಆಟ್ರ. ನಾ ಏನೇ ಈಗಿನಿಂದಲೇ ಟೀಚರ್ಸ್ ಎಲ್ಲ ಸ್ಕೂಲ್ದೋಗೆ ಪ್ಯಾರೆಂಟ್ಸ ಇದ್ದಾರ ಮನೆಯೋಗೆ ಪ್ಯಾರೆಂಟ್ಸ್ ನಿಂಗೆ ಟೀಚರ್ಸ ಇರಿವಿ ಅತ್ತಂದು ಹೇಗಿಂಡು ಈ ವಾಯ್ಪು ತಂದದಾಗ ನನ್ರಿ ಈಗಿನ ನಮಸ್ಕಾರ. ನೇರ್ಲೇ ಇಂದಿನ ನಿಗಚಿದಾಗೆ ಇವರೊಡ ನಿಂದ್ರ ನಿಗಚಿದಾಗೆ ಸಿರಪುರಂದನರ ಮಿಸಸ್ ಗಾಯತ್ರಿ ರಾಮನ್ ಅವಕ್ಕ ಪ್ರಿನ್ಸಿಪಲ್ ಆಫ್ ಯೂನಿಕ್ ಪಬ್ಲಿಕ್ ಸ್ಕೂಲ್ ಅವಕ್ಕ ನಂಗೆ ಕೂಡ ನರಿಯ ವಿಷಯ ಬಂದೇ ಇದ್ರು ಕುಣವಿಯ ಡೆವಲಪ್ಮೆಂಟ್
ಅವಕ್ಕೆ ಬಂದು ಎಂಥ ಒಂದು ಸಕ್ಸಸ್ಫುಲ್ ಆಗು ಒಂದು ಸಂತೋಷವಾಗು ಅವಕ್ಕೆ ವಾಡುವುದು ಅದು ಮಟ್ಟಿಲ್ಲ ಅದು ತಿರುಗಿ ಅವಕ್ಕೆ ಸಾಕಿದ ಸೊಸೈಟಿಗೆ ತಿರುಗಿ ಇನ್ನೂ ಏನೇನೋ ಮಾಡೋದು ಅತಂಬ ನರಿ ಅರಿವುರಲ್ಲಿ ಇದ್ರು ಇಂದ್ರ ನಿಗಚಿ ಎಲ್ಲಾಗ ಅಪ್ಪರು ಪ್ರಯೋಜನ ತಟ್ರ ನಿಂಚಿನ ಮರ್ಸಿ ನಿಂಗ ಬೇರೊಂದು ನಿಗಚಿ ಕಣ್ಣ ಅನ್ನಘಟ್ಟ ನಿಂಗೆ ಸರಿದು ಬಿಡಬಾರದು ಶರವಣ ಚಂದರ್ ನಮಸ್ಕಾರ. இந்நிகழ்ச்சியை பற்றிய கருத்துக்களும் விமர்சனங்களும் அனுப்ப வேண்டிய முகவரி நாக்குபட்டா டிவி, தபால் பெட்டி எண் 45, உதகை. இமெயில் office@nakubata.tv.